مرد الناموس ده. مرد الناموس ده. గొర్రె నమస్కారా నమస్కారం నమస్కారం అరా మూర్తిలిద్యా ಚೆನ್ನಾಗಿದ್ದೀರಾ ಗೊರ್ರೆ? ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಗೊರ್ರೆ. ನಾನು ಸಕಲೇಶ್ಪುರದಲ್ಲಿದ್ದೆ, ಸ್ವಲ್ಪ ಶೂಟಿಂಗ್ ಇತ್ತು. ಓಕೆ, ಹಾಗಾಗಿ ಸ್ವಲ್ಪ ನಿಮಗೆ ಕಾಲ್ ಮಾಡಕ್ ಆಗ್ಲಿಲ್ಲ. ಟಿಫನ್ ಆಯ್ತಾ ಗೊರ್ರೆ? ಟಿಫನ್ ಆಯ್ತು ಮೂರ್ತಿ. ಓಕೆ ಆಯ್ತು. ಏನ್ ಗೊರ್ರೆ ಸಮಾಚಾರ? ಏನು ಸಮಾಚಾರ, ಇವಾಗ ಕಾರ್ಯಕ್ರಮದ್ದು ದೊಡ್ಡ ಸಮಾಚಾರ ಆಗ್ಬಿಟ್ಟೈತೆ. ಇವಾಗ ಏನು ಮೈಸೂರದು ಸರ್ಕಾರ ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡಲಿಲ್ಲ. ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಒಂದು ಆಡಿಯೋ ಮೂಲಕ 18ಕ್ಕೆ ಅಂತ. ಹೀಗಾಗಿ ನಾವು ವಿಷ್ಣು ಸೇನಾ ಸಂಘಟನೆ ಇರ್ಬೋದು, ನಿಮ್ಮ ಸಂಘಟನೆ ಅಖಿಲ ಕರ್ನಾಟಕ ಇರ್ಬೋದು, ನಾವು ಒಂದು ಕಾರ್ಯಕ್ರಮಗಳನ್ನ ಒಂದು ಏನು ವಿಷ್ಣು ಸ್ಮಾರಕ ಲೋಕಾರ್ಪಣೆ ವಿಷಯದ ಬಗ್ಗೆ ನಾವು ಎಲ್ಲ ಸೇರ್ಬೇಕಲ್ಲ, ನಮ್ಮ ಸಂಘಟನೆ ಎಲ್ಲ ಜಿಲ್ಲೆಗಳೆಂದು ಅನೌನ್ಸ್ ಮಾಡ್ಬೇಕು. ಪಾಪ ಅವರು ರೆಡಿ ಆಗ್ಬೇಕು. ಇದೊಂದು ಹಬ್ಬ ಹಬ್ಬ ಆಗ್ಬೇಕಲ್ವಾ? ಹಾಗಾಗಿ ನಾನು ನೋಡಿ ಎಲ್ಲಾ ಜಿಲ್ಲೆ ಅಧ್ಯಕ್ಷರುಗಳಿಗೆ ಪಾಪ ಅಭಿಮಾನಿಗಳಿಗೆ ಎಲ್ಲರಿಗೂ ಹೇಳ್ಬಿಟ್ಟಿದ್ದೆ ನಾನು. ನಾವು ಮತ್ತೆ ನಮ್ಮ ರಾಜಗೌಡರ ಸಂಘಟನೆಯಿಂದ ಒಳ್ಳೆ ಕಾರ್ಯಕ್ರಮ ರೂಪುರೇಷ ಎಲ್ಲ ಸಿದ್ಧತೆ ಎಲ್ಲ ನಡೀತಿದೆ. ಹಾಗಾಗಿ ರೆಡಿ ಆಗ್ರಪ್ಪ 18ಕ್ಕೆ ಅಂತ ನಾನು ಹೇಳ್ಬಿಟ್ಟಿದ್ದೆ ಗೌಡ್ರೆ. ಅದೊಂದ್ ಕಡೆ ಆದ್ರೆ ಈ ಅಭಿಮಾನ್ ಸ್ಟುಡಿಯೋದು ಒಂಥರ ಗೊಂದಲ ಆಗ್ಬಿಟ್ಟೈತೆ. ಏನಂದ್ರೆ ನಾವು ನವೆಂಬರ್ 2ಕ್ಕೆ ಅವ್ರಿಗೆ ಒಂದು ಪುಣ್ಯಸ್ಮರಣೆ ಡಿಸೆಂಬರ್ 30 2022 ಕಾರ್ಯಕ್ರಮಕ್ಕೆ ಒಂದು ಅನುಮತಿ ಪತ್ರ ಕೋರಿದ್ದೆ. ನವೆಂಬರ್ 2ರಲ್ಲ ಬಾಲಣ್ಣವರ ಹುಟ್ಟುಹಬ್ಬದ ದಿವಸ ಅವ್ರು ಲೆಟರ್ ಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಓಸರಿ ಕೊಟ್ಟಿದ್ರಲ್ಲ, ಓಸರಿ ಲೆಟರ್ ಕೊಟ್ಟಿದ್ರು. ನಾನು ಲೆಟರ್ ಕೊಟ್ಟಿದ್ದಕ್ಕೆ ನಾನು ಕಾರ್ಯಕ್ರಮ ಮಾಡಿದೆ. ಲೆಟರ್ ಕೊಟ್ಟಲ್ಲ ನಾನು ಕಾರ್ಯಕ್ರಮ ಮಾಡಕ್ ಹೋಗ್ತಾ ಇರಲಿಲ್ಲ. ಲೆಟರ್ ಕೊಟ್ಟರು ಕಾರ್ಯಕ್ರಮ, ಕೆಲವರು ಒತ್ತಡದಿಂದ ನಾನು ಕಾರ್ಯಕ್ರಮ ಮಾಡಿದ್ದು. ನಾನು ಯಾವತ್ತು ಕಾರ್ಯಕ್ರಮ ಮಾಡಕ್ ಹೋದನಲ್ಲ, ಒಂದು 4-5 ಜನ ನಮ್ಮ ಹಿತೈಷಿಗಳು ಕಾರ್ಯಕ್ರಮ, ನೀವು ಒಂದು ಕಾರ್ಯಕ್ರಮ ಮಾಡಿದ ಇದಕ್ಕೆ ನೀನು ಸೇರಿ, ಇದಕ್ಕೆ ನಾನು ಕಾರ್ಯಕ್ರಮ ಮಾಡಿದೆ. ಸೆಪ್ಟೆಂಬರ್ 18 ಅದ್ದೂರಿ ಕಾರ್ಯಕ್ರಮ ಆಯಿತು. ಏನು ಡಿಸೆಂಬರ್ 30ಕ್ಕೆ ಒಂದು ಮಾಡೋಣ ಅಂತ ಅನ್ಕೊಂಡೆ. ಇನ್ನೊಂದು ಏನು ವರ್ಷಕ್ಕೊಂದೇಳಿ ಕಾರ್ಯಕ್ರಮ ಮಾಡಿದ್ರೆ ಹಿಂಗೆ ಬೇರೆ ಯಾರು ಮಾಡ್ಕೊಳ್ಳಿ, ಅದನ್ನು ಹೇಳಿದ್ ಯಾರಾದ್ರೂ ಮಾಡ್ಕೊಳ್ಳಿ, ನಮ್ದೊಂದು ಕಾರ್ಯಕ್ರಮ ಸಾಕು ಅಂತ. ಏನಿದೆ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಏನು ಸ್ವಲ್ಪ ಆಸೆ ಪಟ್ಟೆ. ಅದಕ್ಕೇನು ಅವರು ಇಲ್ಲಿಗಂಟು ನಾನು ವೆಯ್ಟ್ ಮಾಡಿದೆ, 5ನೇ ತಾರೀಕು ವೆಯ್ಟ್ ಮಾಡಿದೆ, ಅವ್ರು ಕೊಟ್ಟಿಲ್ಲ. ಹಾಗಾಗಿ ನಾನು ಯಾವುದೇ ಒಂದು ಪತ್ರ ಲೀಗಲ್ ಇಲ್ದೇನೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಕಾರ್ಯಕ್ರಮ ಮಾಡಕ್ ಹೋಗೋದಿಲ್ಲ. ಯಾಕೆಂದ್ರೆ ತಪ್ಪಾಗುತ್ತೆ, ಸುಮ್ಮನೆ ಸ್ಟೇಷನ್ದು ಅವ್ರದ್ದು ಇವ್ರದ್ದು ಸುಮ್ಮನೆ ಲ್ಯಾಂಡ್ ಪ್ರಾಬ್ಲಮ್ ಆಗುತ್ತೆ, ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ. ನಾವು ಅಷ್ಟು ರಿಸ್ಕ್ ತಗೊಳ್ಳೋದು ನನಗೆ ಇಷ್ಟ ಇಲ್ಲ ಮೂರ್ತಿ. ಹಾಗಾಗಿ ಅಲ್ಲ ನೋಡ್ರೆ, ಇವಾಗ ಲೆಟರ್ ಕೊಟ್ಟಿದ್ರ ನೀವು ಅವ್ರಿಗೆ? ನಮ್ಮ ಸಂಘಟನೆ ಕೊಟ್ಟಿದ್ದೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ. ಏನಂತ ಹೇಳ್ತಾರೆ ಈಗ ಅವರು? ಅವರು ನನಗೆ ಹಿಂಗೆ ಒಂದ್ ತಿಂಗಳಿಂದ ತಡಸ್ಕೊ ಬಂದ್ರು, ಕೊಡ್ತೀವಿ ಕೊಡ್ತೀವಿ ಅಂತ. ಈಗ ಕೊಡಕ್ ಆಗೋದಿಲ್ಲ, ನಮ್ದು ಒಂದು ಹೈಕೋರ್ಟ್ ಮತ್ತೆ ನಮ್ಮ ಲಾಯರು ಮತ್ತೆ ಸರ್ಕಾರದ ಒತ್ತಡ ಇದೆ, ಕಾರ್ಯಕ್ರಮ ಮಾಡೋದಕ್ಕೆ ಅನುಮತಿ ಕೊಡಬೇಡಿ ಅಂತ. ಹಾಗಾಗಿ ನಾನು ಅನುಮತಿ ಕೊಡಕ್ ಆಗ್ತಾ ಇಲ್ಲ ರಾಜಗೌಡ್ರೆ. ನೀವು ನಾನು ಮಾಡಬೇಡಿ ಅಂತಾನು ಅನ್ನಲ್ಲ, ಮಾಡಿ ಅಂತಾನು ಅನ್ನಲ್ಲ. ನೀವು ಅಭಿಮಾನಿಗಳು ನಿಮ್ಮ ಇಷ್ಟ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಅಂದ್ರು. ನಮ್ ಕಷ್ಟ ಅರ್ಥ ಮಾಡ್ಕೊಳ್ಳಿ, ನನಗೆ ಒಂದು ಆದೇಶ ಇರೋದ್ರಿಂದ ನಾನು ಪರ್ಮಿಷನ್ ಲೆಟರ್ ಕೊಡಕ್ ಬರಲ್ಲ. ನೀವು ಸಂಘಟನೆ ಏನ್ ನೀವೇನಾದ್ರೂ ಮಾಡ್ಕೊಳ್ಳಿ, ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ. ನನ್ ಮಾಡಿ ಅಂತ ಅನ್ನೋದಿಲ್ಲ, ಮಾಡಬೇಡಿ ಅಂತ ಅನ್ನೋದಿಲ್ಲ. ನಾವ್ ಯಾವತ್ತು ತೊಂದರೆ ಕೊಟ್ಟಿಲ್ಲ, ಪೂಜೆ ಮಾಡ್ಕೋಬೇಕು. ನಂಗೆ ಹಿಂಗ ಆದೇಶ ಬಂದಿದೆ, ಹಾಗಾಗಿ ನಾನು ನಿಮ್ ಸಂಘಟನೆಗೆಲ್ಲ ಯಾವ ಸಂಘಟನೆಗೂ ನಾ ಲೆಟರ್ ಕೊಡ್ತಾ ಇಲ್ಲ ಅಂತ ನನ್ಗೆ ಹೇಳಿದ್ರು ಮೂರ್ತಿ. ಮೂವತ್ತಕ್ಕೆ ಯಾರು ಕಾರ್ಯಕ್ರಮ ಮಾಡ್ತಾರೆ ಅನ್ನೋದು ಗೊಂದಲ. ಇವಾಗ ಗೊಂದಲ ಏನಿಲ್ಲ, ನೀನು ಮಾಡ್ತೀಯ ಮಾಡು, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಮಾಡ್ತಾರ ಮಾಡ್ಲಿ, ಅಖಿಲ ಕರ್ನಾಟಕ ಮಾಡ್ತಾ ಮಾಡ್ಲಿ, ಇಲ್ಲ ಇನ್ನೊಬ್ರು ಮಾಡ್ತಾರ ಮಾಡ್ಲಿ, ಯಾರಿಗೂ ಲೆಟರ್ ಸಿಗೋದಿಲ್ಲ, ಎಲ್ರು ಮಾಡ್ಬೋದು. ಈಗ ಲೆಟರ್ ಕೊಡಲ್ಲ ಅಂತಂದ್ರೆ, ಈಗ ಕೆಂಗೇರಿ ಪೊಲೀಸ್ ಸ್ಟೇಷನ್ ಅವತ್ತು ACP ಅವ್ರು ಏನ್ ಹೇಳಿದ್ರು, ಲೆಟರ್ ಇದ್ರೆ ಮಾತ್ರ ಅನುಮತಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅವತ್ತು. ಈಗ ನಮ್ಗೆ ಅಷ್ಟು ಟೈಮ್ ಇಲ್ಲ, ಈ 18ಕ್ ಬೇರೆ ಇಲ್ಲಿ ಹೋಗ್ಬೇಕು, ಅದ್ ಬೇರೆ ಆಗಿ. ಅದಕ್ಕೆ ನಾನು ಈಗ ವಾರ್ತಾ ಪ್ರಸಾರ ಇಲಾಖೆಗೆ ಹೋಗಿ ಪರ್ಮಿಷನ್ ತಗೊಳ್ಳೋದೇ ಆಗ್ಲಿ, DC ಪರ್ಮಿಷನ್, ನಮ್ಗೆಲ್ಲ ಗೊತ್ತಿರೋದು 5 ವರ್ಷದಿಂದ 10 ಕೋಟಿ ಜಾಗದ ಬಗ್ಗೆ ಮನವಿ ಕೊಟ್ಕೊಂಡ್ ಬಂದಿದೀವಿ ಎಲ್ರಿಗೂ. ಈ ಕಾರ್ಯಕ್ರಮಕ್ಕೋಸ್ಕರ ನಾನೇ ಯಾಕೆ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ನಮ್ ಕೈಲಿ ಏನಾಗತ್ತೆ, ಒಂದೆರಡು ದೊಬ್ಬರಿ ಅನ್ನ ಪೂಜೆ ಒಂದು ಮಾಡ್ಕೊಂಡು ಹೋಗೋದು, ಬರ್ತಿ ಈಸ್ಕೊಂಡು ಅಷ್ಟೇ. ತಲೆ ಕೆಡ್ಸ್ ಯಾವ ಎಲ್ಲ ಅಭಿಮಾನಿಗಳು ಸೇರ್ಕೊಳ್ಳಿ,
ಸೇರ್ಕೊಂಡು ಮಾಡ್ಕೊಳ್ಳಿ, ಒಬ್ರು ಉಬ್ಬ, ಒಬ್ರು ಅಡಿಗೆ, ಒಬ್ರು ಟೆಂಟ್, ಏನೋ ಮಾಡ್ಕೊಂಡು ಹೋಗ್ಲಿ ಅಷ್ಟೇ. ನೀನ್ ಪರ್ಮಿಷನ್ ಲೆಟರ್ ಇಲ್ಲ ಅಂದ್ರೆ ಈಗ ಏನೋ ಮಾಡಕ್ ಆಗೋದಿಲ್ಲ. ಇಲ್ಲ ಅಂದ್ರೆ ಪರ್ಮಿಷನ್ ಲೆಟರ್ ತಗೋಬಹುದು, ಈಗ ಕೊಡ್ತಾ ಇದ್ವಿ, ಹಿಂಗ್ ಕೊಡ್ತಾ ಇಲ್ಲ, ನಾವು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದೀವಿ, ನಮ್ಗೆ ಈ ನಮ್ಮ ಇಳ್ಸಕ್ ಆಗೋದಿಲ್ಲ. ಸ್ಮಾರಕದ ಬಗ್ಗೆ, ಸ್ಮಾರಕದ ಮೈಸೂರದ ಆಗ್ತದೆ ಸರ್ಕಾರದಿಂದ, ಅದಕ್ಕೂ ಇದಕ್ಕೂ ಏನ್ ತೊಂದರೆ ಇಲ್ಲ. ಅಭಿಮಾನಿಗಳು ಅಲ್ಲೂ ಹೋಗ್ತೀವಿ, ಇಲ್ಲೂ ಮಾಡ್ತೀವಿ. ಹಾಗಾಗಿ ನಮ್ಗೆ ಈ ಸರಿ ಯಾಕೋ ಅಭಿಮಾನ ಸ್ಟೇಡಿಯಂ ಮಾಲೀಕ ನಮ್ಗೆ ಲೆಟರ್, ಪರ್ಮಿಷನ್ ಲೆಟರ್ ಕೊಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ವಾರ್ತಾ ಪ್ರಸಾರ ಇಲಾಖೆ ಡಿ ಸಿ ಕೇಳಿದ್ರೆ ನಮ್ಗೊಂದು ಲೆಟರ್ ಕೊಡಿ ಅಂತ ಹೋಗಿ ಕೇಳ್ಬೋದು, ಕೇಳ್ಬೋದು, ಮಾಡ್ಬೋದು. ಅದು ಅದು ನೋಡೋಣ, ಅದು ಹೆಂಗೆಂಗ್ ಆಗತ್ತೆ ನೋಡೋಣ. ನಾನು ಇನ್ನೊಂದು 2-3 ದಿವಸ ಕಾಯ್ತೀನಿ. ಹಾಗಾಗಿ ಅವನು ವೀರಕಪುತ್ರ ಶ್ರೀನಿವಾಸ್ಗೂ ಫೋನ್ ಮಾಡಿದ್ದೆ ಒಂದ್ 2 ಸಾರಿ, ಪುಣ್ಯಾತ್ಮ ತೆಗ್ದಿಲ್ಲ ಫೋನು. ಮೆಸೇಜು ಮಾಡಿದ್ದೆ ಒಂದು ಪುಣ್ಯಮಯ ವಿಷಯವಾಗಿ ಮಾತಾಡೋಣ ಅಂತ, ಅದು ಏನ್ ವಿಪ್ಲ ಮಾಡ್ಲಿಲ್ಲ. ಅವರು ಸಭೆಗೆ ಬನ್ನಿ ಗೌಡ್ರೆ ಅಂತ ಕರೆದಿದ್ರು. ನನಗೆ ಒಂದು ನನ್ನ ವೈಯಕ್ತಿಕ ಕಾರಣಾಂತರಗಳಿಂದ ನಾನು 27 ಸಭೆಗೆ ಹೋಗಕ್ ಆಗ್ಲಿಲ್ಲ. ನಾನು 29 ಮೀಟ್ ಮಾಡ್ತೀನಿ ಅಂತ ಹೇಳಿದ್ದೆ, 29 ಫೋನ್ ಮಾಡಿದೆ, ಯಪ್ಪ ಫೋನ್ ತೆಗ್ದಿಲ್ಲ, ಕಾರಣ ಗೊತ್ತಿಲ್ಲ. ಹಾಗಾಗಿ ನಾನು ಯಾರ್ತಾವ್ ಚರ್ಚೆ ಮಾಡಿ ನಿಂತವ್ ಚರ್ಚೆ ಮಾಡ್ತಾ ಇದ್ದೇನೆ. ಈಗ ನಾವು ಈಗ ನಾನು ಏನಪ್ಪ ಮಾಡ್ಲಿ ಮೂರ್ತಿ, ನಾನು ಏನ್ ಮಾಡ್ಬೇಕು ಇವಾಗ ಹೇಳು ಹೋಗ್ಲಿ, ಏನ್ ಮಾಡಕ್ ಆಗಲ್ಲ. ಪೂಜೆ ಅಂತ ನೋಡಿ, ಸಾವಿರಾರು ಅಭಿಮಾನಿಗಳವ್ರೆ, ಎಲ್ಲ ಒಂದೊಂದು ಏನೋ, ಅದೇನು ಪೂಜೆ ಆಯ್ತದೆ, ಪೂಜೆ ತೊಂದರೆ ಆಗೋದಿಲ್ಲ. ಈಗ ನಾವು ಹೂವು ಹಾಕ್ತೀನಿ, ಇಲ್ಲ ಇಲ್ಲ ಶ್ರೀನಿವಾಸ್ ಅಡಿಗೆ ಮಾಡ್ಬೋದು, ಇಲ್ಲ ಲೋಕೇಶ್ ಗೌಡ ಟೆಂಟ್ ಹೌಸ್ ಹಾಕ್ಬೋದು, ಇಲ್ಲ ವೈಶಿಳ ಮೂರ್ತಿ ಇನ್ನೊಂದು ಒಂದು ಏನೋ ಶಿಬಿರ ಮಾಡ್ಬೋದು, ಇನ್ನೊಂದು ಇನ್ನೊಬ್ರು ಇನ್ನೊಂದು ಮಾಡ್ಬೋದು ಬಿಡ್ರಿ. ಯಾರು ಅಭಿಮಾನಿಗಳು ಯಾರು ನಿಲ್ಸಲ್ಲ, ಏನೋ ಆಯ್ತದ ಇಲ್ಲಿ ಯಾರಪ್ಪ ಸತ್ತುವಲ್ಲ ಬಿಡಿ, ಯಾರಿಗೂ ಏನ್ ಬರ್ದ್ ಕೊಟ್ಬಿಟ್ಟಿಲ್ಲ, ಅಥವಾ ಯಾವ್ದೇ ಸಂಘಟನೆಗಳಿಗೆ ಏನು ರಿಸರ್ವ್ ಮಾಡ್ಕೊಟ್ಬಿಟ್ಟಿಲ್ಲ. ಅದು ಅಭಿಮಾನಿಗಳ ಸತ್ತು, ಅದು ಅಭಿಮಾನ ಸ್ಟುಡಿಯೋದಲ್ಲಿ ಇರೋ ಅಂತ್ಯ ಸಂಸ್ಕಾರ ಆಗಿರೋ ಜಾಗ ಅಭಿಮಾನಿಗಳ ಸತ್ತು. ಅದು ಸರ್ಕಾರಕ್ಕೆ ಮನವರಿಕೆ ಆಗ್ಬೇಕಲ್ಲಪ್ಪ. 5 ವರ್ಷದಿಂದ 5 ಮುಖ್ಯಮಂತ್ರಿ, 4 ಜನ ಮುಖ್ಯಮಂತ್ರಿ, 5 ಜನ ಡಿ ಸಿ ಮನವಿ ಕೊಟ್ಟಿದೀವಿ. ನಾವು ನೀವು ಈಗ ನಾವು ಈಗ ನಾವು ನೀವು ಪುಣ್ಯಭೂಮಿ ಬೆಂಗಳೂರಿನಲ್ಲೇ ಸ್ಮಾರಕ ಮೈಸೂರಿನಲ್ಲೇ ಅಂತ ನಮ್ಮ ಸಂಘಟನೆ, ನಿಮ್ ಸಂಘಟನೆ, ಹಲವು ಸಂಘಟನೆ ಹೋರಾಟಗಳು ಮಾಡ್ಕೊಂಡ್ ಬಂದಿದೀವಿ. ಮತ್ತ ಮನವಿ ಪತ್ರಗಳಿರ್ಬೋದು ಎಲ್ಲಾನು ಮಾಡ್ಕೊಂಡ್ ಬಂದಿದೀವಿ ಪುಣ್ಯಭೂಮಿ. ನಾನು 6 ಜನ ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟಿದೀವಿ ಗೌಡ್ರೆ, ನೀವು ನಾವು ಒಬ್ಬರು ಕೊಟ್ವಿ, ಅದಲ್ದೆ ನಿಮ್ಮನ್ ಬಿಟ್ಟೆ ನಾವು 5 ಜನ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಿ. ಹೌದು, ಹಂಗಾಗಿ ಮೈಸೂರದು ಸ್ಮಾರಕ ಆಗ್ಲಿ, ಈ ಏನ್ ಅಭಿಮಾನ್ ಸ್ಟುಡಿಯೋದು ಅಂತ್ಯ ಸಂಸ್ಕಾರ ಜಾಗ ಪುಣ್ಯಭೂಮಿ ಅದಾಗ್ಲಿ ಅನ್ಬಿಟ್ಟೇನೆ ನಾವು ಅವತ್ತು. ಈಗ ಟೌನ್ ಅಲ್ಲೆಲ್ಲ ನೀವು ಇದ್ರಲ್ಲ ಗೌಡ್ರೆ ಪ್ರತಿಭಟನೆಗಳೆಲ್ಲ ಮಾಡಿದಾಗ. ಹೌದು ಹೌದು, ಇವಾಗ ಮೂರ್ತಿ, ಇವಾಗ ಮೂರ್ತಿ ಏನ್ ಮಾಡ್ಬೇಕು ಅಂತ ನಾವು ಇವಾಗ ಮೈಸೂರು ಕೇಳಿ ಕೇಳಿ ಗೌಡ್ರೆ, ಮೊನ್ನೆ ಮೇಡಮ್ ಅವ್ರ ಹತ್ರ ಮಾತಾಡ್ದಾಗ ಮೇಡಮ್ ಅವರು ಪಕ್ಕ ಸ್ಮಾರಕ ಆಗತ್ತೆ, ಉದ್ಘಾಟನೆ ಆಗತ್ತೆ ಮೈಸೂರಲ್ಲಿ ಅಂತ ಹೇಳವ್ರೆ. ಆಗತ್ತೆ ಅಂತ ಹೇಳವ್ರೆ, ಆ ಆಡಿಯೋ ಕೂಡ ಈಗಾಗಲೇ ನಾವೇ ವೈರಲ್ ಮಾಡಿದೀವಿ. ಭಾರತೀಯ ಅಮ್ಮ ಮಾತಾಡೋ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದೀವಿ, ನೀವು ಕೇಳಿರ್ತೀರಾ ಅನ್ಕೊಂತಿದೀವಿ. ಕೇಳಿದೀನಿ ಶೇರ್ ಮಾಡಿದೀನಪ್ಪ. ಹಾಗಾಗಿ ಇಲ್ಲಿ ಏನಪ್ಪ ಅಂತಂದ್ರೆ, ಈಗ ನಮ್ಮ ಅಭಿಮಾನಿಗಳಿಗೆ ಒಂದು ಗೊಂದಲ, ಮೇಡಮ್ ಅವರು ಅನೌನ್ಸ್ ಮಾಡವ್ರೆ ಡೇಟು, ಸರ್ಕಾರದವರು ಅಧಿಕೃತವಾಗಿ ಏನ್ ಅನೌನ್ಸ್ ಮಾಡಿಲ್ವಲ್ಲ ಅಂತ ಕನ್ಫ್ಯೂಸ್. ಈಗ ಮೇಡಮ್ ಅವ್ರು ಹೇಳಿದ್ಮೇಲೆ ಅದು 18 ಆಗತ್ತೆ, ಏನ್ ತೊಂದರೆ ಇಲ್ಲ. ಈಗ ನಮ್ಗೆ ಅದ ಬಿಡಿ, ಈಗ ಈಗ ನೋಡ್ರೆ, ಈಗ ನೀವು ನಾವು ಒಂದು ಕಾರ್ಯಕ್ರಮ ರೂಪುರೇಷಣೆ ಮಾಡೋಣ ಮೈಸೂರಲ್ಲಿ, ಒಂದ್ ಒಳ್ಳೆ ಅವತ್ತೊಂದ್ ದಿನ ಒಳ್ಳೆ ಕಾರ್ಯಕ್ರಮ ಆಗ್ಲಿ ಅನ್ಬಿಟ್ಟು ನಾವು 2-3 ಕಾರ್ಯಕ್ರಮಗಳನ್ನ ಹಮ್ಕೊಂಡಿದ್ವಿ ಅವತ್ತು. ಈಗ ನಾವು ಈ ತರ ಕಾರ್ಯಕ್ರಮ ಹಮ್ಕೊಳ್ಳಕ್ಕೆ ಕನ್ಫರ್ಮೇಶನ್ ಇಲ್ಲ, ಈಗ ಸುಮ್ನೆ ನಾವು ಬಾಳ್ಗಿರ್ಬೇಕಲ್ಲ ಅಂತ ಅಷ್ಟೇ. ಕನ್ಫರ್ಮೇಶನ್ ಲೀಗಲ್ ಆಗಿ ಅನೌನ್ಸ್ ಆಗ್ಬಿಟ್ರೆ, ಈಗ ಈಗ ನೀವ್ ಒಂದು ಕಡೆ ಪಾಪ ನಿಮ್ಮ ಸಂಘಟನೆಯಿಂದ ನಿಮ್ಮ ಲೀಡರ್ಗಳು ಬರ್ತಾರೆ, ಅದೇ ನೀವೇನೋ ನಾವೊಂದು ಕಾರ್ಯಕ್ರಮ, ಇಬ್ರು ಜಂಟಿಯಾಗಿ ಒಂದ್ ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ ಮೈಸೂರೊಳಗಡೆ. ಪ್ರಿಪರೇಷನ್ ಮಾಡ್ಕೊಳಕ್ಕೆ ನಮ್ಗೆ ಅವಕಾಶ. ಬೆಂಗಳೂರಿಂದ ಮೈಸೂರಿಗೆ ಹೋಗ್ತೀವಿ, ಅಭಿಮಾನಿಗಳೆಲ್ಲ ಬರ್ತಾರೆ. ನಾವು ನಮ್ಮ ನಮ್ಮೂರು ಏನ್ ಚೆನ್ನಪ್ಪ ಭೈರಾಪಟ್ಟಣ ಇದೆ, ಅಲ್ಲಿ ಒಂದ್ 500 ಜನಕ್ಕೆ ನಮ್ಮ ಅಭಿಮಾನಿಗಳು ಏನ್ ಹೋಗ್ತಾರೆ, ಅವ್ರಿಗೊಂದು ಒಂದು ಟಿಫನ್ ಕಾರ್ಯಕ್ರಮ ಅದು ಇದು ಮಾಡ್ಕೊಳ್ಳೋಣ ಅಂತ ನನ್ನ ಯೋಜನೆನೂ ಇದೆ. ಅಲ್ಲೊಂತವ ಮತ್ತೆ ಮದ್ದೂರ್ ಹತ್ರ ಒಂಥರ ಅನ್ಕೊಂಡಿದೀನಿ ನಮ್ಮ ಯೋಜನೆ. ಅಲ್ಲಿಂದ ನಾವು ಪ್ಯಾಲೇಸ್ ಗ್ರೌಂಡ್ ಅಲ್ಲ, ಸಾರಿ ಪ್ಯಾಲೇಸ್ ಮುಂದೆ ವಿಷ್ಣು ಸರ್ದು ಪಾರ್ಕ್, ಅದು ಅವತ್ತೊಂದ್ ದಿನ ನಾವು ಆ ಪಾರ್ಕ್ ನಾವೇ ಮಾಡಿದ್ವಿ. ಆಕ್ಚುಲಿ ಎಲ್ಲಾ ಹಳೆ ಅಭಿಮಾನಿಗಳು, ಮೈಸೂರು ಅಭಿಮಾನಿಗಳೇ ಅವತ್ ನಮ್ಗೆ ಸಪೋರ್ಟ್ ಕೊಟ್ಟಿಲ್ಲ. ನಾವು ಬೆಂಗಳೂರಿಂದ ಹೋಗಿ ಗೌಡ್ರೆ,
25ನೇ ವಾರ ಅವತ್ತು ಆಪ್ತ ರಕ್ಷಕ. ಅವತ್ತ ದಿನ ಬೆಂಗಳೂರು ಅಭಿಮಾನಿಗಳು ನಮ್ಮ ಅಶೋಕ್ ಮೇಸ್ತ್ರಿ ಇರ್ಬೋದು, ಶರವಣ ಇರ್ಬೋದು, ಸಾಮ್ರಾಟ್ ಕೃಷ್ಣ ಇರ್ಬೋದು, ಆಮೇಲೆ ನಾನು ಅಥವಾ ಜಗ್ಗಿ ವರ್ಧನ್ ಒಂದ್ ಒಂದ್ ಮೀನ್ ಒಂದು 10-20 ಜನ ಲೀಡರ್ ಗಳೇ ನಾವೇ ಅವತ್ತು ಪ್ಯಾಲೇಸ್ ಮುಂದ್ಗಡೆ ಪಾರ್ಕ್ಗೆ ಒಂದು ಬ್ಯಾನರ್ ಕಟ್ಟೋದು. ಮತ್ತೆ ಅವತ್ತಿನ ಮೇಯರ್ ಆಗಿದ್ರು ಸಂದೇಶ್ ಸ್ವಾಮಿ ಅಂತ, ಅವ್ರಿಗೆ ಅವತ್ತು ಮನವಿ ಕೊಟ್ಟಿದ್ವಿ ನಾವು ಪಾರ್ಕ್ ಆಗ್ಲಿ ಅಂತ. ಹಾಗಾಗಿ ನಾವು ಪಾರ್ಥಸಾರಥಿ ಹತ್ರನು ಮಾತಾಡ್ದೆ ಮೊನ್ನೆ. ಅವ್ರೇನಂತಾರೆ, ಆಯ್ತು ಬನ್ನಿ ಹೊಯ್ಸಳ ಮೂರ್ತಿ ಅವ್ರೆ, ನೀವು ಬೆಂಗಳೂರಿಂದ ಬನ್ನಿ, ಈ ಅಭಿಮಾನಿಗಳೆಲ್ಲ ಹೋಗೋಣ ಬಿಡಿ ಅಂತ ಹೇಳ್ತಾರೆ. ಇವಾಗ ಡಿಸೆಂಬರ್ 30 ನಾನು ಈಗ ಅದನ್ನ ಕ್ಲಿಯರ್ ಮಾಡಿದೀನಿ. ನಾನು ಅವರು ಲೆಟರ್ ನಾನು ನವೆಂಬರ್ ಅಲ್ಲಿ ಲೆಟರ್ ಕೊಟ್ಟಮೇಲೆ ನನ್ಗೆ ಕೊಡ್ತೀನಿ ಅಂತ ಅವರು ಹೇಳಿದ್ರು. ಫೋನ್ ಮುಖಾಂತರ ನಾನು ಕೇಳಿದ್ನಿ ಹೇಳಿದ್ದಾರೆ. ಬಟ್ ಈಗೇನು ಅವ್ರ ಆಂತರಿಕ ಪರಿಸ್ಥಿತಿ ಏನಿದೆಯೋ, ಏನು ಒತ್ತಡ ಇದೆಯೋ ಏನು ಗೊತ್ತಿಲ್ಲ. ಅವ್ರು ಲೆಟರ್ ಕೊಡಲ್ಲ ಅಂದ್ರು ನಾನು ಇಲ್ಲಿ ಲೆಟರ್ ಕೊಡಲ್ಲ, ನಾನು ಇನ್ನು ಮುಂದಕ್ಕೆ ಏನು ಮಾತಾಡಕ್ ಹೋಗಿಲ್ಲ ಸರ್. ನಮ್ಮ ಬೇರೆಯವ್ರು ಕೊಡ್ತಾರೆ ಲೆಟರ್? ಇಲ್ಲ ಸರ್ ಗೌಡ್ರೆ, ಯಾವ ಸಂಘಟನೆಗೂ ನಾವು ಕೊಡಲ್ಲ ಲೆಟರು. ನಾವು ನಿಮ್ಮನ್ನ ಪೂಜೆ ಮಾಡಿ ಅಂತೇನು ಹೇಳಲ್ಲ, ಪೂಜೆ ಮಾಡಬೇಡಿ ಅಂತೇನು ಹೇಳಲ್ಲ. ಅದು ಈಗ ನಿಮಗೆ ಪರ್ಮಿಷನ್ ಕೊಡ್ರ ಅಂತ ಇನ್ಯಾವುದೋ ಸಂಘಟನೆಗೆ ಪರ್ಮಿಷನ್ ಕೊಟ್ಟು ಗೊಂದಲ ಸೃಷ್ಟಿ ಮಾಡ್ಬಿಟ್ರೆ ಅವ್ರ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅದ್ರ ಮುಂದೆ ಯೋಚನೆ ಮಾಡೋಣ ಏನ್ ಮಾಡ್ಬೇಕು ಅಂತ. ಅದ್ರಲ್ಲಿ ಏನಿಲ್ಲ, ಅದ್ರಲ್ಲಿ ಏನಿಲ್ಲ ಬಿಡಿ, ಅವ್ರು ಕೊಡಲ್ಲ ಅಂತ ಹೇಳಿದಾರೆ, ಕೊಡೋದಿಲ್ಲ ಅವರು. ನೀವು ಬೇರೆ ಕಡೆ ನಾವು ಈಗ ಅವ್ರು ಕೊಡಲ್ಲ ಅಂದ್ಮೇಲೆ ನಮ್ಗೆ ಮುಂದಿನ ದಾರಿ ಹಂಗಾಗಿ ಅದು ಏನಾಗತ್ತೆ ಅದು ಆಗ್ಲಿ. ಯಾರಾದ್ರೂ ಮುಂದೆ ಯಾರು ಮುಂದೆ ಬರ್ತಾರೆ ಬರ್ಲಿ, ಅದೆಲ್ಲ ಹೋದ್ರೆ ನಾವು ನಮ್ಗೆ ಏನಾಗುತ್ತೆ ನಾವು ಮಾಡ್ತೀವಿ. ನಿಮ್ಗೆ ಎಲ್ಲಾಗುತ್ತೆ ನೀವು ಮಾಡಿ, ಶ್ರೀನಿವಾಸ್ ಏನ್ ಮಾಡ್ತಾರೆ ಮಾಡ್ಲಿ, ಯಾವ್ದೇ ಕಾರಣಕ್ಕೂ ನಿಲ್ಲಲ್ಲ. ಹೋದ್ ಹೇಳ್ತಾರ ಹಿಂಗಾದಾಗ ಎಲ್ಲ ಪದ್ಧತಿಗಳಾಗಿ ಕಾರ್ಯಕ್ರಮ ಏನ್ ನಿಲ್ಸಿಲ್ಲ, ಕಾರ್ಯಕ್ರಮ ಆಯ್ತು. ಈ ಕಾರ್ಯಕ್ರಮ ನಿಲ್ಲಲ್ಲ, ಯಾರು ಏನೇ ಮಾಡಿದ್ರು ಕಾರ್ಯಕ್ರಮ ನಿಲ್ಲಲ್ಲ. ಅಭಿಮಾನಿಗಳೆಲ್ಲ ಒಂದೇ, ನಾವೆಲ್ಲ ಒಂದೇ, ಅದರಲ್ಲಿ ಏನ್ ಮಾತಿಲ್ಲ. ಹಾಗಾಗಿ ಕೊಡ್ತಾರೆ ಪರವಾಗಿಲ್ಲ, ನಮ್ದೇ ನಮ್ ಕಡೆ ನಾವು ಒಂದ್ 3 ದಬ್ರಿ ಅನ್ನ ಮಾಡಿಸ್ತೀವಿ, ನಮ್ ಕೈಲಾಗಿದ್ ಹೂವ ಹಾಕ್ತಿವಿ, ಬತ್ತಿವಿ, ಯಾವ ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಏನ್ ಮಾಡುವಂಗಿಲ್ಲ. ಪುಣ್ಯಸ್ಮರಣೆ ಪುಣ್ಯಸ್ಮರಣೆ ಎಲ್ಲ ಕಮ್ಮಿ, ಅದು ಅಭಿಮಾನಿಗಳ ಸುತ್ತು, ಅಭಿಮಾನ್ ಸ್ಟುಡಿಯೋದಲ್ಲಿ ಇರೋದು ಅಭಿಮಾನಿಗಳ ಸುತ್ತು. ಆಯ್ತು, ಬರ್ತ್ ಕೊಟ್ಬಿಟ್ಟಿಲ್ಲ ಯಾರಾದ್ರೂ. ಅಲ್ಲ ಗೌಡ್ರೆ, ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಆ ಜಾಗದ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ, ಯಾರಾದ್ರೂ ಆಸೆ ಪಟ್ರೆ, ಅವರು ಅದನ್ನ ಕಿರ್ಕನ ಕನಸು ಅಂತ ಹೇಳ್ತೀನಿ ನಾನು. ಒಬ್ಬ ತಿರ್ಕ ಕನಸು ಕಂಡಂಗೆ ಅದು ಅಷ್ಟೇ. ಏನಾದ್ರೂ ಅದ್ರ ಮೇಲೆ ಕಣ್ಣು ಹಾಕೋದಾಗ್ಲಿ, ಅಥವಾ ವಶ ಮಾಡ್ಕೊಂಬಿಡೋದಾಗ್ಲಿ, ಅಥವಾ ಕೊಂಡ್ಕೊಂಡ್ಬಿಡೋದಾಗ್ಲಿ. ನನ್ಗೆ ಹೇಳ್ತಾ ಇದೀಯ ಮೂರ್ತಿ ಮಾತ್ ನೀನು? ಇಲ್ಲ ಗೌಡ್ರೆ, ಇಲ್ಲ ಗೌಡ್ರೆ, ಒಂದ್ ನಿಮಿಷ ಕೇಳಿ. 10 ಗುಂಡೆ ಜಾಗಕ್ಕೆ ಹೋರಾಟ ಮಾಡಿದೀನಿ ಅಷ್ಟೇ. ಆದ್ರೆ ಆ ಜಾಗ ಈಗ ನಾ ಟ್ರಸ್ಟ್ ಮಾಡಿದೀನಿ, ನಾ ಟ್ರಸ್ಟ್ ವಹಿಸಿ ಅಂತ ಏನು ಹೇಳ್ತಾ ಇಲ್ಲ. ಟ್ರಸ್ಟ್ ಬೇಕಾದ್ರೆ ವಿಸರ್ಜನೆ ಮಾಡ್ಬಿಡ್ತೀನಿ. ಎಲ್ಲ ನೀನು ಬರ್ರಿ, ಅವರು ಬರ್ರಿ, ಎಲ್ಲಾ ಬರ್ಲಿ. ನಾನೇನು ಟ್ರಸ್ಟ್, ನಾನು ಒಂದು ಹೋರಾಟಕ್ಕೆ ಆ ಪುಣ್ಯಭೂಮಿ ಉಳಿಸ್ಕೊಳ್ಬೇಕು ಅಂತ ನಾವು ಹೋರಾಟ ಮಾಡಕ್ಕೆ ನಾವು ಟ್ರಸ್ಟ್ ಕಟ್ಟಿದ್ದು. ಆ ಟ್ರಸ್ಟ್ ಮುಖಾಂತರನೇ ಸಿಎಂ ಮನವಿ ಕೊಟ್ಟಿದ್ದೀನಿ, ಡಿಸಿ ಮನವಿ ಕೊಟ್ಟಿದ್ದೀನಿ. ಉದ್ದೇಶ ಇಷ್ಟೇ, ಪುಣ್ಯಭೂಮಿ ಉಳಿಸ್ಕೊಳ್ಬೇಕು ಅಂತ ನಾವು ಹೋರಾಟ ಮಾಡಿದ್ರೆ, ನಾವು ನೀವು ಎಲ್ಲರೂ ಹೋರಾಟ ಮಾಡಿದಾರೆ ಅದಕ್ಕಲ್ವಾ. ಈಗ ಕನ್ನಡ ಪರ ಸಂಘಟನೆಗಳು ಬಂದಿಲ್ವೆ? ಕನ್ನಡ ಪರ ಸಂಘಟನೆಗಳು ಕೊನೆ ಕೊನೆಯಲ್ಲಿ ನಾವೇ ಹೇಳ್ಕೊಂಡ್ಬಂದಿದ್ದು. ಯಾವ ಕನ್ನಡ ಪರ ಸಂಘಟನೆಗಳು ಅವತ್ತ ದಿನ ನಮ್ಗೆ ಬೆಂಬಲನೇ ಕೊಟ್ಟಿರ್ಲಿಲ್ಲ. ಗೊತ್ತಿಲ್ಲ ಗೊತ್ತು. ವಾಟಾಳ್ ನಾಗರಾಜ್ ಸಾಹೇಬರಿಗೆ ಹೋಗಿ ಕರೆದ್ವಿ ನಾವು, ಬನ್ನಿ ಸರ್ ಹೋರಾಟಕ್ಕೆ ಅಂತ. ನೀವು ಬಂದಿದ್ರಲ್ಲ, ಮತ್ತೆ ಬಿಟ್ರೆ ಏನ ಕಾಣತ್ತೆ. ಮತ್ತೆ ಮುತ್ತಪ್ಪರಯ್ಯ ಅವ್ರನ್ನ ಭೇಟಿ ಮಾಡಿದ್ವಿ ಹೋಗ್ಬಿಟ್ಟು. ನೀವು ನಾವು ಅವ್ರನ್ನ ಕರೆದ್ವಿ, ಜೈ ಕರ್ನಾಟಕದಿಂದ ಬೆಂಬಲ ಕೊಡಿ ಸರ್ ಹೋರಾಟಕ್ಕೆ ಅಂತ. ಯಾರು ಕೊಟ್ರ ಅವತ್ತು? ಕೊಟ್ಟಿಲ್ಲ. ಯಾರು ಕೊಟ್ಟಿಲ್ಲ? ಒಂದ್ 5-6 ವರ್ಷ ಆದ್ಮೇಲೆ ನಾವೇ ಪಾಪ ಅವರು ತೀರ್ಕೊಂಡ್ಬಿಟ್ರ. ಅವರು ಕನ್ನಡ ಪರ ನಾಗೇಶ್ ಅವರು ಪಾಪ ಅವರು ಒಕ್ಕೂಟ ಇತ್ತು ಅವತ್ತು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ. ಅವ್ರನ್ನ ಎಳ್ಕ ಬಂದ ಮೇಲೆ 2018-19 ಗೌಡ್ರೆ ಆಗಿದ್ದು. ಹಾಗೆ ಮೈಸೂರದು ಅಷ್ಟೇ ಹೋರಾಟ ಪಾಪ. ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷ ಸೂರಿ ಪಾಪ ಯಪ್ಪ ಎಲ್ಲ ಒಂದು ಅದಕ್ಕೆ ಎಲ್ಲ ಒಂದು ಪೆಂಡಾಲ್ ಇರ್ಬೋದು ಪಾಪ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ರು. ಮತ್ತೆ ನಮ್ಮ ಇನ್ನೊಬ್ರು ನಿನ್ಕೋಬೇಕು, ನಮ್ಮ ಬೆಂಗಳೂರಿನವ್ರು ಅವತ್ತು ಬೆಂಗಳೂರಿನಲ್ಲ ನನ್ನ ವಿರೋಧ ಮಾಡಿದ್ರು. ನೀನು ಆ ಉಪಸ್ಥಿತರಿಗೆ ಕಾರಣಾಂತರ ಬಂದಿರ, ಚೆನ್ನೈಲಿ ಇದ್ದೆ ನೀನು ಅದು ಶೂಟಿಂಗ್ ಅಲ್ಲಿ ಪಾಪ. ನಮ್ಮ MGR ಮನೆಗೆ ಬರಕ್ಕಾಗ್ಲಿಲ್ಲ. ಅವರು ಅವತ್ತು ಒಂದು ನನ್ನ ಕೈಗೆ ಒಂದು ಪೇಪರ್ ಕೊಟ್ರು, ಕವರ್ ಹಾಕ್ಬಿಟ್ಟು ಗೌಡ್ರೆ ತಗೊಳ್ಳಿ ಅಂತ. ನಾನು ತೆಗೆದು ನೋಡಿದ 3,500 ರೂಪಾಯಿ ಇತ್ತು. ಗೌಡ್ರೆ ನಮ್ ಕೈಲಿ ಇಷ್ಟ ಇರೋದು ಏನೋ ಒಳ್ಳೆ ಕೆಲಸ ಹೋರಾಟ ಮಾಡ್ತಾ ಇದಾರೆ ಹೋಗಿ ಅಂತ ಪಾಪ ಒಂದು ಕರ್ತು ಕೊಟ್ರ. ನಾನು ಕೇಳಿಲ್ಲ ಹೌದು ಅಣ್ಣ, ಹಿಂಗ್ ಹೋರಾಟಕ್ಕೆ ಹೋಗ್ತಿದ್ದೀನಿ ಅಂತ ಅನ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬೇಕಂತ ಖರೀದಿ ಕೊಟ್ರು ಪಾಪ. ಈಗ ಬೆಂಗಳೂರಿನಲ್ಲಿ ನನಗೆ ಸಪೋರ್ಟ್ ಮಾಡಿದ ಏಕೈಕ ವ್ಯಕ್ತಿ MGR ಮಣಿ ಅವರು.
ಹೌದು, ಎಂ ಜಿ ಆರ್ ಮನೆಯವ್ರ ಬಿಡಿ ಪಾಪ, ಅವರು ವಿಷ್ಣು ಅಣ್ಣನ ವಿಚಾರ ಅಂತ ಬಂದಾಗ ಪಾಪ ಎಲ್ಲಾ ರೀತಿನೂ ಬೆಂಬಲ ಕೊಡ್ತಾರೆ, ಆರ್ಥಿಕ ಸಹಾಯ ಮಾಡ್ತಾರೆ. ಬೇರೆ ಸಂಘಟನೆಯವರು ಯಾರು ನಮ್ಗೆ ಸಪೋರ್ಟ್ ಮಾಡಲ್ಲ, ಎಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡಿದ್ರು ನನ್ನ ಬಗ್ಗೆ. 2013 ತನಕ ನಾವು ಹೋರಾಟ ಪ್ರಾರಂಭ ಮಾಡಕ್ಕೂ ಮೊದಲೇ ಯಾವುದೇ ಸಂಘಟನೆಗಳು ಮುಂದೆ ಬಂದಿಲ್ಲ. ಅಲ್ಲ ಅದಕ್ಕೂ ಅಣ್ಣನ ಹೆಸರಿನಲ್ಲಿ ಸಾವಿರಾರು ಸಂಘಟನೆಗಳು ಇದ್ರು, ಅಣ್ಣನ ಹೆಸರಿನಲ್ಲಿ, ವಿಷ್ಣು ಅಣ್ಣನ ಹೆಸರಿನಲ್ಲಿ ಸಾವಿರಾರು ಸಂಘಟನೆಗಳು ಇವತ್ತು ಇದೆ, ಅವತ್ತು ಇತ್ತು. ಆದ್ರೆ ಯಾವುದೇ ಸಂಘಟನೆಗಳು ಹೋರಾಟಕ್ಕೆ ಮುಂದೆ ಬಂದೇ ಇಲ್ಲ ಆ ಟೈಮಲ್ಲಿ, ನಿಮ್ಗೂ ಗೊತ್ತೋ ಅದು. ಗೊತ್ತಪ್ಪ, ಅದಕ್ಕೆ ನಾವು ಒಂದು 15 ಜನ ನಮ್ಮ ವಿಷ್ಣು ಸೇನಾ ಸಮಿತಿ ಪ್ರಸನ್ನ ಕುಮಾರ್ ನೋಡಿ, ವಿಷ್ಣು ಸೇನಾ ಸಮಿತಿ ಕಟ್ಟಿ 2009 ಅಲ್ಲ ಅವರು ಇಲ್ಲ ಆಲೆ ಸುಮಾರು ಒಂದು ಅಣ್ಣ ಸಮಿತಿ ಅಣ್ಣ ಅವ್ರು ಇದ್ದಾಗ ಕಟ್ಟಿದ್ದು ಆ ಸಂಘಟನೆ ಇವರು ಬೆಳೆಸ್ಕೊಂಡು ಹೋಗ್ಬೋಯ್ತಲ್ವ ಪ್ರಸನ್ನ. ಅಣ್ಣವ್ರಿದ್ದಂಗೆ ನಿಂತೋಗಿತ್ತು ಆಕ್ಚುಲಿ ಅದು. ಇಲ್ಲ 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 ಇಲ್ಲ, ಈಗ ಕೊನೆ ತನಕ ನೋಡಿ, ಈಗ ಪ್ರಸನ್ನ ಕುಮಾರ್ ಅವ್ರ ಅಣ್ಣ ಹತ್ತಿರದಾಗ್ಲೂ ಇದ್ರು ಪಾಪ, ಅವರು ಇದ್ರು ಇದ್ರು ಅವರು ನೇತೃತ್ವ ತಕೊಂಡಿದ್ರೆ ನಾವು ಏನಕ್ಕೆ ಸಂಘಟನೆಗಳು ಕಟ್ಕೊಂಡು ಮುಂದೆ ಬರ್ತಾ ಇದ್ವಿ ಅಲ್ವಾ. ಅದು ಒಪ್ಕೋತೀನಿ, ಅದು ಒಪ್ಕೋತೀನಿ. ಈಗ ಪ್ರಸನ್ನ ಕುಮಾರ್ ಅವರು ವಿಷ್ಣು ಸೇನಾ ಸಮಿತಿ ರಾಜ್ಯಾಧ್ಯಕ್ಷರು ಆ ಟೈಮಲ್ಲಿ ಅವರು ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕಾಯ್ತು ಸಂಘಟನೆ. ನಗರ ಸಂಘಟನೆಗಳು ಅಗತ್ಯ ಇರ್ಲಿಲ್ಲ. ಈಗ ಅಣ್ಣ ವಿಷ್ಣು ಅಣ್ಣ ಕಟ್ಟಿದ್ದು ವಿಷ್ಣು ಸೇನಾ ಸಮಿತಿ ನೋಡಿ ಅಲ್ಲಿಗೆ ಡ್ರಾಪ್ ಆಗ್ಬಿಡ್ತು ಅದು ಸಂಘಟನೆ. ಅದು ಮುಂದುವರ್ಸ್ಕೊ ಹೋಗ್ಬೋದಿತ್ತಲ್ಲ. ಅದಾದ್ಮೇಲೆ ಅವರು ಪಾಪ ಮುಂದೆ ಬರ್ಬೇಕಾಗಿತ್ತು. ಹೌದೌದು, ಅವರು ಇಲ್ಲಿ ಬರ್ಲೇ ಈಗ ಅಣ್ಣ ಕಟ್ಟಿದ್ದ ಸಂಘಟನೆ ಎಲ್ಲೋ ಇತ್ತು ಹಾಗಾದ್ರೆ. ಎಲ್ಲೂ ಹೋಗಿಲ್ಲ ಅಲ್ಲ, ನಾವ್ ನಡ್ಕೋತಾ ಇದೀವಲ್ಲಪ್ಪ ಎಲ್ರು ಸೇರ್ಕೊಂಡು. ನಿಮ್ದು ಅಖಿಲ ಕರ್ನಾಟಕ, ನಂದು ವಿವೇಕ ವಿಷ್ಣು ಸೇನಾ ಸಂಘಟನೆ, ಶ್ರೀನಿವಾಸ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ, ಸರ್ವಣಂದು ಡಾಕ್ಟರ್ ವಿಷ್ಣುವರ್ಧನ ಸೇನಾ ಸಮಿತಿ, ಎಲ್ಲ ಅವ್ರ ಸಂಘಟನೆ ಮಾಡ್ಕೊಂಡು ಅವ್ರ ಕೆಲಸ ಮಾಡ್ತಾವ್ರೆ. ಆದ್ರೆ ಗೊತ್ತಾಯ್ತು ಗೊತ್ತಾಯ್ತು, ಆ ಸಂಘಟನೆಗಳಿದ್ರು ಸರ್ಕಾರ 3 ವರ್ಷ ಸ್ಮಾರಕ ಮಾಡದೇ ಇದ್ದಾಗ್ಲ ಧ್ವನಿ ಎತ್ತಬೇಕು ಅಂತ ನಾವು ಒಂದು ನಾನು ಪ್ರಸಾದ್ ದಾದ ನೀವು ಒಂದು ಯಾವ್ದೋ ಒಂದು ಅಲ್ಲಿ ಸ್ಟುಡಿಯೋ ಮುಂದೆ ಇನ್ನೊಂದು ಜಾಗ ಕೊಟ್ಟಿದ್ರಲ್ಲ, ಅಲ್ಲಿ ಅಲ್ಲಿಗೆ ಹೋದ್ವಿ, ಅಲ್ಲಿಗೆ ಹೋದ್ವಿ, ಅದಕ್ಕೆ ಮುಂಚೆ ನಾವು ಮಾತಾಡ್ಕೊಂಡಿದ್ವಿ, ಅಲ್ಲಿಗೆ ಹೋದ್ವಿ, ಎಲ್ಲ ಕಿದ್ದಾಕಿ ಮೀಡಿಯಾಗೆಲ್ಲ ನಾವು ಇದ್ ಮಾಡಿದ್ವಿ, ಸರ್ಕಾರಕ್ಕೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಹೋಗಿದ್ವಿ, ಅಲ್ಲಿಂದ ಎಲ್ಲ ಒಂದ್ ಸಭೆ ಸೇರಿದ್ವಿ. ನಾನು ಅವಾಗ ಒಂದ್ ಪ್ರಸ್ತಾಪ ಮಾಡಿದೆ, ಏನ್ ಪ್ರಸ್ತಾಪ ಮಾಡಿದೆ, ಬನಶಂಕರಿಯಿಂದ ಕೆಂಗೇರಿವರೆಗೂ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಐತೆ, ಅದಕ್ಕೆ ಈ ಸ್ಮಾರಕ ಹೋರಾಟಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ವೇದಿಕೆ ಮಾಡ್ಕೋವ ಅಂತ ನಾನು ಪ್ರಸ್ತಾಪ ಇಕ್ತಿ ಆ ಸಭೆನಲ್ಲಿ. ಅವಾಗ ತಾವುಗಳು ಏನ್ ಮಾಡಿದ್ರಿ ಮೂರ್ತಿ ಅವರು, ನೋಡ್ರೆ ಇದು ಬರೀ ಬರೀ ಸ್ಮಾರಕ ವಿಷಯಕ್ಕೆ ನಾವು ಇದ್ ಮಾಡೋದ್ ಬೇಡ, ಇದೊಂದು ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ಬಿಟ್ಟು ಒಂದು ದೊಡ್ಡ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಮಾಡೋಣ ನಾವು ಅಂತ ನೀವು ಅದಕ್ಕೆ ಪ್ರಸ್ತಾಪನೆ ಇಟ್ಟಾಗ ಅದಕ್ಕೆ ಅದ್ರ ಬಗ್ಗೆ ಎಲ್ಲಾ ಲೀಡರ್ಗಳ ಗೊತ್ತುಪಡಿಸಿ ಎಲ್ಲ ಒಂದ್ 2-3 ಸರಿ ಮೀಟಿಂಗ್ ಮಾಡಿ ನಾವು ಆ ಸಂಸ್ಥೆನ ಹುಟ್ಟಾಕ್ದ. ಹೌದು ಸತ್ಯ, ಇದು ನಾಳೆ ಜನತೆಗೆ ಗೊತ್ತು. ಅವತ್ತು ಬ್ರೇಕಿಂಗ್ ನ್ಯೂಸ್ ಕೊಟ್ಟವ್ರು ಯಾರು? ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ, ರಾಜುಗೌಡರು, ವೈಶಾಲ ಮೂರ್ತಿ, ಅಶೋಕ್ ಮೇಸ್ತ್ರಿ, ಬಾಬಣ್ಣ, ಪ್ರಸಾದ್ ದಾದ, ನಮ್ ಸುಬ್ಬು, ರಾಜಣ್ಣ, ದೇವಚಿಕ್ಕೇಳಿ ವೆಂಕಟೇಶ್ ಅವರು ಇರ್ಬೋದು, ಅವನು ಇಂದನಗರ್ ಸುರೇಶ್ ಇರ್ಬೋದು, ಎಲ್ಲ ತುಂಬಾ ಜನ ಇದ್ದಾರೆ. ಆಮೇಲೆ ರಮೇಶಣ್ಣ ಹಾಗಾಗಿ ತುಂಬಾ ಜನ ಇದ್ದಾರೆ. ಹಾಗಾಗಿ ನಾವು ಇದೆಲ್ಲ ಕಟ್ಕೊಂಡು ಹೋರಾಟನ ಸ್ಟಾರ್ಟ್ ಮಾಡಕ್ಕಿಂತ ಕಟ್ಟದು ಅದು ನೋಡಿ, ನಾವು ಕಟ್ಟುದಕ್ಕೆ ಒಂದು 6 ತಿಂಗಳಿಗೆ ವಿಷವಾಯ್ತು. ಹೌದು, ಮನೆಯವ್ರ ವಿರುದ್ಧ ಕಟ್ಕೊಂಡು ಸಿದ್ದರಾಮಯ್ಯನಿಗೆ ಅಧಿಕಾರ ಹಾಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟನೂ ಮಾಡ್ಬಿಟ್ವಿ. ಅದಾದ್ಮೇಲೆ ಒಂದ್ 6 ತಿಂಗಳ ಟೈಮ್ ಕೊಟ್ವಿ. ಅದು ಮುಂದಿನ ಕಥೆಗಳು ನಿನ್ಗೆ ಹೇಳ್ತಾ ಹೋದ್ರೆ ನಮ್ ಇನ್ನೂ ಒಂದ್ ಅವರ್ ಮಾತಾಡ್ಬೇಕು ಮುಡ್ದೆ. ಇಲ್ಲಿ ಗಂಟ 2014 ರಿಂದ 2022 ವರೆಗೂ ಬಂದು ನಿಂತೈತೆ. ಹೌದೌದೌದು, ಅರ್ಥಾಯ್ತಾ? ಇಲ್ಲಿ ಹೋರಾಟ ಮಾಡ್ಲಿಲ್ಲ ಅಂತ ಅನ್ನೋದು ಬರಲ್ಲ, ಎಲ್ರು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿಗೆ ಬಂದಿದ್ದೆ ಸ್ಟೇಜ್ ಇವಾಗ. ಹೌದೌದು, 2014 ಎಲ್ಲಾ ನಿರ್ಲಿಪ್ತರಾದ್ರು ಮೈಸೂರಿಗೆ ಹೋದ್ಮೇಲೆ. ಆದ್ರೆ ನಾನು ವಿಎಸ್ಎಸ್ ವಿಷ್ಣು ಸೇನಾ ಸಂಘಟನೆ ಸಪರೇಟ್ ಆಗಿ ಕಟ್ಕೊಂಡು ಆ ಪುಣ್ಯಭೂಮಿಗಳನ್ನ ಹೋರಾಟಗಳು ಮಾಡ್ಕೊಂಡ್ ಬಂದೆ. ನೀವು ನನಗೆ ಅಖಿಲ ಕರ್ನಾಟಕದಿಂದ ನಂಗೆ ಸಾಥ್ ಕೊಟ್ಟಿದ್ದೀರಾ, ಪುಣ್ಯಭೂಮಿ ಒಂದು ಹೋರಾಟಕ್ಕೆ ಭಾಗವಹಿಸಿದಿರಾ, ಬೆಂಬಲ ಕೊಟ್ಟಿದ್ದೀರಾ, ಹೋರಾಟ ಮಾಡಿದೀವಿ. ಅದು ಬಿಟ್ಟು ಬೇರೆ ಸಂಘಟನೆಗಳು ಯಾರು ನಮ್ಗೆ ಬೆಂಬಲ ಕೊಟ್ಟಿಲ್ಲ ಆ ಟೈಮಲ್ಲಿ ಪುಣ್ಯಭೂಮಿ ವಿಷಯದಲ್ಲಿ ಬಂದಿಲ್ಲ. ನಮ್ ಕೆಲಸ ನಾನು ಯಾರು ಇರ್ಲಿ ಇಲ್ದೆ ಇರ್ಲಿ, ನಾವು ವಿಷ್ಣು ಸೇನಾ ಸಂಘಟನೆಯಿಂದ ಮನವಿಗಳು ಕಟ್ಕೊಳ್ಳೋದು, ಮುಖ್ಯಮಂತ್ರಿಗೆ ಡಿಸಿಗಳ ಮನವಿ ಕೂತ್ಕೊಳ್ಳೋದು, ವಾರ್ತಾ ಪ್ರಸಾರ ಇಲಾಖೆ, ಕಂಠೀರವ ಸ್ಟುಡಿಯೋ ಇಲಾಖೆಗಳು ಕೂತ್ಕೊಂಡು ಇಲ್ಲಿಗೆ ಬಂದು ನಿಂತೈತೆ. ಇವತ್ತು ಏನಾಗಿದೆ ಅಂದ್ರೆ ಕಾಣನ ಕೈಗಳು ಕೆಲಸಗಳು ಮಾಡ್ತಾ ಇದೆ. ಅದೇ ಮಾಡ್ತಾ ಇದ್ದವರು ಏನ್ ಮಾಡ್ತಾ ಇದ್ದವರು ಗೊತ್ತಿಲ್ಲ. ಓಲಿ ಅವ್ರು ಮಾಡೋರು ನಮ್ಗೆ ಹೇಳ್ಬಿಟ್ಟಾರು ಮಾಡ್ಲಿ, ಹಿಂಗ್ ಮಾಡ್ತಾ ಇದೀವಿ ಅಂತ. ಅದೊಂದು ಸೌಜನ್ಯನೂ ಇಲ್ವಲ್ಲಪ್ಪ. ರಾಜೇಗೌಡರು ಹತ್ಕೊಂಡೆ ಜಾಗದ ಬಗ್ಗೆ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ಏನಾದ್ರೆ ಸೇರಿಸ್ಕೊಂಡು ಮಾತಾಡ್ಕೊತ ಮಾತುಕತೆ ಹೇಳ್ಕೊಂಡೆಲ್ಲ ಒಟ್ಟಿಗೆ ಹೋಗುವ ಅಂತ ನನ್ನ ಉದ್ದೇಶ.
ಇಲ್ಲ ಗೌಡ್ರೆ, ಏನ್ ನಮ್ಮಲ್ಲಿ ಅದೊಂದು ಮೈನಸ್ ಗೌಡ್ರೆ. ಈಗ ಎಲ್ಲಾ ಸೇರಿ ನಾನು ಹೇಳಿದೆ, ನಾನು ಈಗ ಪ್ರಸನ್ನ ಕುಮಾರ್ ಅವರು ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾಗಿದ್ದಾಗ ಎಲ್ಲಾ ಒಟ್ಟುಗೂಡ್ಕೊಂಡು ಬಂದ್ರು ಅವರು. ಅದೇನಾದ್ರು ಗೊತ್ತಿಲ್ಲ, ಅವರು ಅಣ್ಣವ್ರು ತೀರದ ಮೇಲೆ ಅವರು ಅವ್ರ ಮೇಲೆ ನಾವು ಅವ್ರ ಮನೆಗೆ ಹೋಗಿದ್ದಾಗ ನೀವು ಬಂದಿದ್ದಾರೆ ಇಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ನಾವು ಅನೌನ್ಸ್ ಮಾಡ್ಬಿಟ್ಟಿದ್ವಿ. ಏ ಮುಂಜಾನ್ ಹೇಳಿದೆ ಸರ್ ಪ್ರಸನ್ನ ಕುಮಾರ್ ನಂಬರ್ ಕೊಡ್ಕೊಂಡು, ಏ ನಂಬರ್ ಏನೋ ಕೊಡೋದು, ನಾನ್ ಫೋನ್ ಮಾಡ ಇಲ್ಲಿ ಫೋನ್ ಮಾಡ ಎದುರ್ಗ ಫೋನ್ ಮಾಡು ಅಂದ್ರ ಅವರು. ಅಲ್ಲ ಅವ್ರ ಮನೆ ಮುಂಜಾನ್ ಮುಂಜಾನ್ ಅಂತ ನಾನು ಅವ್ರಿಗೆ ಬೆಂಬಲ ಕೇಳಕ್ ಹೋದಾಗ ಅಲ್ಲು ಅವನ ಕಣ ಕಟ್ಟೋದು ಫಸ್ಟ್ ವಿಷ್ಣು ಜನ ಸಮಿತಿ ಪ್ರಸನ್ನ ಫೋನ್ ಮಾಡ ಫಸ್ಟ್ ಅಂತ ಅಂದ್ರು. ಸರಿ ನಂಬರ್ ಕೊಟ್ಟು ನಂಬರ್ ಇಸ್ಕೊಂಡು ಮಾಡಿದೆ ಅವ್ರಿಗೆ. ಇಲ್ಲ ರಾಜೇಗೌಡ್ರೆ, ನಂದು ವೈಯಕ್ತಿಕ ಕಾರಣಗಳು ಒಂದು ತೊಂದರೆ ಇರೋದ್ರಿಂದ ನಾನು ದಯವಿಟ್ಟು ನನ್ನ ಎಲ್ಲೂ ಕರಿಬೇಡಿ, ನೀವು ಅಣ್ಣನ ಕೆಲಸ ಮಾಡಿ ಸಂತೋಷ ಅಂತ ಒಂದೇ ಮಾತು ಹೇಳ್ಬಿಟ್ಟು ಫೋನಿಗೆ ಕೊಟ್ರು ಅವರು. ಹೌದೌದು. ಆಮೇಲೆ ಮಂಜಣ್ಣ ಏನ್ ಮಾಡಿದ್ರು ಹೋಗು ಅದೇನ್ ಮಾಡೋಕ್ಬಿಟ್ಟು, ಮಂಜಣ್ಣ ಮತ್ತು ವಿಜಯ್ ಕುಮಾರ್ ಗೊತ್ತಲ್ಲ ಅವರು ನಮ್ಗೆ ಫ್ರೀಡಂ ಪಾರ್ಕ್ ಒಂದು ಅನ್ನದ ಒಂದು ಬುತ್ತಿ ಒಂದು 1,000 ಬುತ್ತಿ ಕಳ್ಸ್ಕಟ್ಟಿದ್ರು ನಾವು ಧರಣಿ ಮಾಡುವಾಗ. ನೋಡಿ ಈಗ ನೀವು ಹೆಂಗ್ ಪ್ರಶ್ನೆ ಮಾಡ್ತೀನಿ, ಎರಡು ಹೆಸರುಗಳು ಬರ್ತವೆ ಈಚೆಗೆ ಹಂಗೆ ಇರ್ಲಿ. ಇವೆಲ್ಲ ನಾವು ಇಷ್ಟೆಲ್ಲ 2000 ಸಂಘಟನೆಗಳು ಒಡಕಾಗಿರೋದ್ರಿಂದ ಎಲ್ಲಾ ಕಡೆ ನೀವ್ ಅಂದಂಗೆ ಒಂದು ಇಂಟರ್ವ್ಯೂ ನೀವೇ ಹೇಳಿದ್ರಿ, ಎಲ್ಲಿ ಒಡಕಿಲ್ಲ ಎಲ್ಲಾ ಕಡೆನೂ ಒಡಕೈತೆ, ಎಲ್ಲಾ ಕಡೆ ಭಿನ್ನಾಭಿಪ್ರಾಯ ಇರ್ತದೆ ಅಂತ ಹೇಳಿದ್ರಿ. ನಮ್ಮಲ್ಲಿ ಎಲ್ಲಾ ಸಂಘಟನೆಗಳು ಸೇರಿ ಒಗ್ಗಟ್ಟಲ್ಲಿ ಒಂದು ಹೋರಾಟ ಮಾಡ್ತು ಅಂತಂದ್ರೆ ಈ ಸಮಸ್ಯೆಗಳೇ ಬರ್ತಿರ್ಲಿಲ್ಲ ಅಲ್ವಾ ಮಾಡಿದ್ರೆ. ನಮ್ಮಲ್ಲಿ ಸಂಘಟನೆಗಳು ಒಗ್ಗಟ್ಟಿಲ್ದಿರೋ ಕಾರಣ ಈ ಇಷ್ಟು ವರ್ಷ ಬಂದ್ಬಿಡ್ತು ನೋಡಿ. ನೋಡಪ್ಪ, ನಾನು ಎಲ್ರು ತಗೋ ಮಾತಾಡ್ತೀನಿ. ಹೌದು, ನೀನು ಶ್ರೀನಿವಾಸ ನಿಂತಿದ್ದೀರಪ್ಪ, ಇಬ್ಬರಿಗೂ ಕೈ ಕುಲುಗಿಸ್ ಯಾಕೆ ಕುಲುಗಿಸ್ ಹೇಳ ನನ್ ಕೈನ ಎಲ್ಲ ಒಟ್ಟು ಹೋಗುವ ಅಂತ ಅಪ್ಪ ಶರವಣ್ಣ. ಅದೇ ಯಾವ್ದೋ ಒಂದು ಸೆಪರೇಟ್ ಆಗಿ ಹೋಗ್ಬೇಕು, ಸೆಪರೇಟ್ ಆಗಿ ಮಾಡ್ಬೇಕು. ಇಲ್ಲ ಈಗ ಸ್ವಾಮೀಜಿ ಹತ್ರ ಹೋದಾಗ ಇದೇ ವೀರಕಪುತ್ರ ಶರವಣ್ಣ ಕೈ ಜೋಡಿಸ್ತೆ, ನೀವು ಅದಕ್ಕೂ ಕಮೆಂಟ್ಸ್ ಮಾಡಿದ್ರು, ನಿನ್ ಕೈ ಜೋಡಿಸ್ತೇ ಅದಕ್ಕೂ ಕಮೆಂಟ್ಸ್. ರಾಜೀವ್ ಗೌಡ ಒಬ್ನೇ ಎಲ್ಲೂ ಹೋಗಿಲ್ಲ, ಎಲ್ರು ಜೊತೆಲಿ ಹೋಗಕ್ ಇಷ್ಟಪಡ್ತೀನಿ. ಅದೇನೋ ನಮ್ಮ ನನ್ನ ಹೋರಾಟಕ್ಕೆ ನನ್ಗೆ ಬೆಂಬಲ ಕೊಡೋರೇ ಇಲ್ಲ, ಬರೀ ಬೆಂಬಲನು ಕೊಡಲ್ಲ, ಅದ್ರ ಬಗ್ಗೆ ಮಾತಾಡಲ್ವಲ್ಲ. ಪ್ರದರ್ಶನ ಇಲ್ದಿರೋದಕ್ಕೆ ಇದೇ ಕಾರಣ. ಅಪ್ಪ ಏನು ಇಲ್ಲ ಇವಾಗ ಆಯ್ತು, ಸಂಘಟನೆ ಇನ್ನೊಬ್ಬರದು ಸಂಘಟನೆ ಅವ್ರದೇ ಆದ ಇದು. ಈಗ ಮೂರ್ತಿ ನಿನ್ ಸಂಘಟನೆ ಕೆಲಸ ನೀನ್ ಮಾಡಪ್ಪ ಸಂತೋಷ, ಅವರು ವಿಷ್ಣು ಸೇನಾ ಸಮಿತಿ ಅವ್ರ ಸಂತೋಷ, ವಿಷ್ಣು ಸೇನಾ ಸಂತೋಷ, ಇನ್ ಊರಿಗೆ ಉಪಕಾರ ಸಂಘ ಮಾಡೋದು ಅವ್ರ ಸಂತೋಷ, ಡಾಕ್ಟರ್ ವಿಷ್ಣು ಸೇನಾ ವರ್ಧನ ಸೇನಾ ಸಂತೋಷ, ಎಲ್ಲ ಒಟ್ಟಾಗಿ ಮಾಡಿದ್ರೆ ಹೆಂಗಿರ್ತಿತ್ತು. ಇಲ್ಲ ಒಟ್ಟಾಗಿ ಅವ್ರ ಕಾರ್ಯಕ್ರಮ ಆನೆ ಬಲ ಬಂದಂಗಿರ್ತಿಲ್ಲ, ಅವ್ರ ಕಾರ್ಯಕ್ರಮ ಅವರೇ ಮಾಡ್ಬೇಕು. ಒಟ್ಟಾಗಿ ಮಾಡಕ್ಕಾಗಲ್ಲ. ಒಟ್ಟಾಗಿ ಮಾಡೋದು ಯಾವ್ದು ಅಂದ್ರೆ ಅಣ್ಣ ಒಂದು ಹೋರಾಟಗಳಿಗೆ ಹೋರಾಟನೇ ಗೌಡ್ರ. ನಾವ್ ಯಾವ್ದೇ ಕಾರ್ಯಕ್ರಮಗಳು ಮಾಡ್ಕೊಂಡೇ ಬಂದಿಲ್ಲ ಈ ತನಕ. ಒಂದ್ ಸ್ಟ್ಯಾಚು ಮಾಡ್ಲಿಲ್ಲ, ಒಂದ್ ಕಟೌಟ್ ಕಟ್ಲಿಲ್ಲ, ಒಂದ್ ಹಾರ ಹಾಕ್ಲಿಲ್ಲ, ಒಂದ್ ಏನು ಮಾಡಿಲ್ಲ, ಒಂದ್ ಹಾಲ ಅಭಿಷೇಕನು ಮಾಡಿಲ್ಲ. ಅದೆಲ್ಲ ಅನ್ನ ಇದ್ದಾಗ ಮಾಡ್ಬಿಟ್ವಿ ನಾವು. ಹಾರ ಈಗ ನಾವು ಬರೀ ಹೋರಾಟಗಳೇ ಕಾರ್ಯಕ್ರಮ ಮಾಡಿದೀವಿ ಮೂರ್ತಿ. ನಿನ್ ಸಂಘಟನೆಯಿಂದ ಹಲವು ಜಿಲ್ಲೆಗಳಲ್ಲಿ ಮಾಡವ್ರೆ, ನನ್ ಸಂಘಟನೆಯಿಂದ ಹಲವು ಜಿಲ್ಲೆಗಳಲ್ಲಿ ಮಾಡವ್ರೆ. ನಾವು ಪರ್ಸನಲ್ ಮಾಡ್ಕೊಂಡವ್ರೆ ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಅವರು ಈಗ ವೈಯಕ್ತಿಕವಾಗಿ ಆರ್ಥಿಕವಾಗಿ ಸ್ಟ್ರಾಂಗ್ ಇರೋರು. ನಾನು ನೇತೃತ್ವ ವಹಿಸ್ಕೊಂಡು ನಾನೇ ಎಲ್ಲ ಮಾಡ್ಕೊಂಡು ಇಲ್ಲಿವರೆಗೂ ಒಂದು ಕಾರ್ಯಕ್ರಮ ಮಾಡಲಿಲ್ಲ. ನಾವು ಮಾಡಿಲ್ಲಲ್ಲ ಗೌಡ್ರೆ, ಬರೀ ಅವಾಗಿಂದ ಬರೀ ಹೋರಾಟ ಹೋರಾಟ ಹೋರಾಟ. ಮುಖ್ಯಮಂತ್ರಿಗಳಿಗೆ ಆರು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದೀವಲ್ಲ ಗೌಡ್ರೆ. ಈ ಸೆಪ್ಟೆಂಬರ್ 18 ವರ್ಷ ಕಾರ್ಯಕ್ರಮ ಮಾಡಿದ್ನ 72 ಬರ್ತಡೇ, ನನಗೂ ಇಷ್ಟ ಇಲ್ಲ. ಕೆಲವರು ಒಂದ್ 5-6 ಜನ ಒತ್ತಡ ಮಾಡಿದ್ರು, ಮಾಡಿ ನೀವು ಕಾರ್ಯಕ್ರಮ ಮಾಡಲ್ಲ ಮಾಡಲ್ಲ ಅಂತೀರಾ, ಮುಂದ್ ಕಾರ್ಯಕ್ರಮ ಮಾಡ. ಆ ಒತ್ತಡದ ಫಲವಾಗಿ ನಾ ಕಾರ್ಯಕ್ರಮ ಮಾಡ್ಕೊಳ್ಳೋಕೆ ಒಪ್ಕೊಂಡೆ, ಕಾರ್ಯಕ್ರಮ ಆಯ್ತು ಅಷ್ಟೇ. ಈ ಸಾರಿ ಏನಂದ್ರೆ ಏನು ಜಾಸ್ತಿ ಇದಿರಲ್ಲಲ್ವಾ, ಇದೊಂದ್ ಕಾರ್ಯಕ್ರಮ ಮಾಡ್ಬೇಡ, ನಾವು ಒಂದ್ 2 ಕಾರ್ಯಕ್ರಮ ಪುಣ್ಯಸ್ ಮಾಡಿದ್ರೆ ಅಂತ ನಾನು ಒಂದು ಲೆಟರ್ ಕೊಟ್ಟೆ ಅವ್ರಿಗೆ. ನಾನು ಒಂದಷ್ಟು ಜನಕ್ಕೆ ಹೇಳ್ಕೊಂಡಿದ್ದೆ, ಯಾರಿಗೆ ಒಂದಷ್ಟು ದಾನಿಗಳಿಗೆ, ಅವರೆಲ್ಲ ಒಪ್ಕೊಂಡಿದ್ರು. ಫೋನ್ ಮೇಲೆ ಫೋನ್ ಮಾಡ್ತಾವ್ರು, ಏನ್ ಗೌಡ್ರಿ ಏನ್ ಗೌಡ್ರಿ ಅಂತ. ನಾ ಇಲ್ಲ ಹಿಂಗ್ ಲೆಟರ್ ಸಿಕ್ಕಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಫೋನ್ ಮಾಡ್ಬಿಟ್ಟೆ ಅವ್ರಿಗೆ, ನಂಗೆ ಲೆಟರ್ ಸಿಕ್ಕಿಲ್ಲ ಕಾರ್ಯಕ್ರಮ ನಾವು. ಆಮೇಲೆ ಸುಮ್ನೆ ಎಲ್ಲ ಒಂದು ದೇಣಿಗೆ ತಗೊಂಡ್ಬಿಟ್ಟು ಅಂದಾನ ಮಾಡ್ತಾರೆ, ಅದ್ ಮಾಡ್ತಾರೆ ಇದ್ ಮಾಡಿ ತಗೊಂಡ್ಬಿಟ್ಟು ಸುಮ್ನೆ ಅದೆಲ್ಲ ನಾಳೆ ಕಾರ್ಯಕ್ರಮ ನಾವು ಮಾಡಿಲ್ಲ ಅಂದಾಗ ತೊಂದರೆ ಆಗತ್ತೆ, ಲೆಟರ್ ಆಗ್ಬಿಟ್ಟು ಲೆಟರ್ ಇಲ್ಲ ಅಂತಂದ್ರೆ. ಅದಕ್ಕೆ ನಾನು ಯಾರ ಹತ್ರನು ಹೋಗಿಲ್ಲ, ಯಾರಿಗೂ ವಿಷಯನೂ ಹೇಳಿಲ್ಲ, ಕಾರ್ಯಕ್ರಮದ ಬಗ್ಗೆ ಅನೌನ್ಸ್ ಮಾಡಿದ್ದೆ. ಹಾಗಾಗಿ ಅದಕ್ಕೆ ಅದನ್ನ ಕೈ ಬಿಟ್ಟಂಗೇನೆ, ಒಟ್ಟು ನಮ್ ಕೈಯಿಂದ ಸಣ್ಣ ಪುಟ್ಟ ಮಾರ್ಕೋಬಹುದು, ಅದಕ್ಕೇನು ದಾನಿಗಳು ಬೇಕಿಲ್ಲ.
ಏನೋ ಒಂದ ಒಂದು ದುಡ್ಡು ನೋಡ್ರೆ ಇದೇ ಕಾರಣಕ್ಕೆ ಈಗ ಒಂದ್ ಕಾರ್ಯಕ್ರಮ ಮಾಡ್ತೀನಿ ಅಂದ್ಮೇಲೆ ದುಡ್ಡು ಬೇಕು, ದುಡ್ಡು ಬೇಕು ಅಂತಂದ್ರೆ ಇನ್ನೊಬ್ರ ಹತ್ರ ಕೈ ಒಡ್ಬೇಕು ಅಲ್ವಾ. ಹಾಗಾಗಿ ನಾವು ಕಾರ್ಯಕ್ರಮನೇ ಮಾಡೋದ್ ಬೇಡ, ಇನ್ನೊಬ್ರ ಹತ್ರ ಕೈ ಒಡ್ಡೋದು ಬೇಡ, ಅದ ಕಾರ್ಯಕ್ರಮನೇ ಮಾಡ್ಲಿಲ್ಲ ನಾವು. ಬರೀ ಹೋರಾಟ ಮಾಡಕ್ ಏನ್ ಬೇಕು, ದುಡ್ಡು ಬೇಕಾ ಹೋರಾಟ ಮಾಡಕ್ಕೆ? ಅಯ್ಯೋ ನೀರ್ ಇದ್ರೆ ಸಾಕು ಬಿಡ್ರಿ, ನೋಡ್ರೆ ನೀರ್ ಕುಡ್ಕೊಂಡು ಹೋರಾಟ ಮಾಡೋಣ ಫ್ರೀಡಂ ಪಾರ್ಕ್ ಅಲ್ಲೋ ಅಥವಾ ಮುಖ್ಯಮಂತ್ರಿ ಅವರ ಮನೆ ಕಚೇರಿ ಮುಂದೆನೋ ಮನೆ ಮುಂದೆನೋ ಎಲ್ಲ ಒಂದ್ ಕಡೆ ಮಾಡ್ಕೊಳ್ಳೋಣ. ಕಾರ್ಯಕ್ರಮ ಮಾಡಕ್ಕೆ ಲಕ್ಷಾಂತರ ರೂಪಾಯಿ ಬೇಕು, ಲಕ್ಷಾಂತರ ರೂಪಾಯಿ ನಾವು ಬೇಕು ಅಂದಾಗ ಇನ್ನೊಬ್ರ ಹತ್ರ ಕೈ ಎತ್ತಲೇಬೇಕು, ಯಾರು ಕುಬೇರ ಮಕ್ಳು ಇಲ್ಲ. ಹೌದು ವೈಶಾಲ ಮೂರ್ತಿ, ಈಗ ನೀವು ನಾನು ಹಿಂಗೆ ಉಪಸತ್ಯಾಗ್ರಹ ಹೇಳಿದೆ, ಈ ತರ ನಾನು ಈ ಜನವರಿ ಡಿಸೆಂಬರ್ ತಿಂಗಳಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂತ, ಅದಕ್ಕೆ ನೀವು ಮಾಡಿ ಗೌಡ್ರೆ ನಮ್ಮ ಬೆಂಬಲ ಐತೆ ಅಂತ ಹೇಳಿದ್ರಿ, ಇನ್ನು ಕೆಲವು ಸಂಘಟನೆಗಳಿಗೆಲ್ಲ ಹೇಳಿದೆ ಬನ್ನಿ ಗೌಡ್ರೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ವಿ. ಆಮೇಲೆ ನಾನು ಡಿಸೆಂಬರ್ ತಿಂಗಳಲ್ಲಿ ನಮ್ ಕನ್ಸು ಅಲ್ವಾ ಗೌಡ್ರೆ, ಅಭಿಮಾನ ಸ್ಟುಡಿಯೋ ಅಂತ್ಯ ಸಂಸ್ಕಾರ ಜಾಗ ಐತಲ್ಲ ಅದು ನಮ್ ಕನ್ಸು. ಹೌದು, ಅಲ್ಲಿ ಅವ್ರಿಗೆ ಒಂದು ದೇವಸ್ಥಾನನ ಒಂದ್ ಮಂದಿರನ ಏನೋ ಒಂದ್ ಆಗ್ಬೇಕಲ್ಲ. ಸರ್ಕಾರ ಮಾಡ್ತಾ ಇರೋದು ಮೈಸೂರಲ್ಲಿ ಸಂತೋಷ, ಅದು ಸಂತೋಷನೇ ಸರ್ಕಾರದ್ದು. ನಾನ್ ಹೇಳ್ತಿಲ್ಲ 31 ಜಿಲ್ಲೆಲ್ಲ ಸ್ಮಾರಕ ಮಾಡ್ಲಿ ಅಣ್ಣವ್ರದ್ದು, ನಮ್ಗೆ ಸಂತೋಷನೇ ಅಲ್ವಾ. ಆದರೆ ಆದರೆ ಅಂತ್ಯ ಸಂಸ್ಕಾರ ಆಗಿದೆ, ನೀವು 100 ಜನ 1000 ಜನದಲ್ಲಿ ಕೇಳಿದ್ರೆ 999 ಜನ ಪುಣ್ಯಭೂಮಿನೇ ಕೇಳೋದು, ಪುಣ್ಯಭೂಮಿನೇ ಹೇಳ್ತಾರೆ ಅಭಿಮಾನಿಗಳು, ಅದು ಅದು ಇರೋ ಸತ್ಯ. ಹೌದು, ಹಾಗಾಗಿ ಇವಾಗ ಈ ಹೋರಾಟ ನಾನು 1 ತಿಂಗಳು ಗ್ಯಾಪ್ ನಾನು ಮತ ಹಾಕೊಂಡಿದ್ದು December 25, 26, 27 ಮಾಡೋಣ ಅಂತ ಉಪಸತ್ಯ ಹಾಕೊಂಡಿದ್ದೆ. ಈ ಗೊಂದಲ ಬೇರೆ ಅವಲ್ಲ, ಇದ್ಯಾವ್ದು ಮೈಸೂರು ದರ 18 ಅಂತಾರೆ, ಆಮೇಲೆ 25 ಮಾಡೋದು, ಆಮೇಲೆ 30ಕ್ಕೆ ಮಾಡೋದು, ಯಾರು ಗೊತ್ತೋ? ಆಮೇಲೆ ಈ ನಡುವೆ ಉಪಸತ ಕೃಷ್ಣ ಮಾಡೋದು ನಮ್ಗೆ ಸುಮ್ಮನೆ ಅದು ಇರುಸು ಮುರುಸು ಆಗುತ್ತೆ. ಅದಕ್ಕೆ ಏನ್ ಮಾಡಿದ್ರು, ನಾನು 1 ತಿಂಗಳು ಮುಂದೆ ಹಾಕ್ಬಿಟ್ಟೆ January 28ಕ್ಕೆ, ನಿನ್ಗೂ ತಿಳಿಸಿದೆ January 28 1 ತಿಂಗಳು ಸರ್ಕಾರ ಟೈಮ್ ಕೊಟ್ಟಂಗೆ ಮೈಸೂರ್ದು ಇನಾಗ್ರೇಷನ್ ಆಗ್ಬಿಡ್ಲಿ. ಅದಕ್ಕೆ ಅದಕ್ಕೆ ಮೂರ್ತಿ ನೀನ್ ಹೇಳದಲ್ಲ ಡಿಸೆಂಬರ್ ಅಲ್ಲಿ ಮಾಡೋದ್ ಬೇಡ ಅಂತ. ಹೌದು, ಅದಕ್ಕೆ ನಾವು January 28ಕ್ಕೆ ಘೋಷಣೆ ಮಾಡ್ಕೊಂಡಿದ್ದು. ಒಂದ್ ತಿಂಗಳು ಟೈಮ್ ಸಿಗತ್ತೆ, ಒಂದು ಸರ್ಕಾರಕ್ಕೆ ಒಂದ್ ಮನವಿ ಕೊಡ್ಬೋದು ಒಂದೂವರೆ ತಿಂಗಳಲ್ಲಿ. ಏನಾದ್ರು 25ನೇ ತಾರೀಕು ಅಂತ ನೋಡೋಣ. ಗಡುವು 25 ಗಡುವು ಮುಖ್ಯಮಂತ್ರಿಯವರಿಗೆ, ನಮ್ಗೇನು ಅವ್ರು ನಮ್ಗೆ ಧಿಕ್ಕಾರಕ್ ಹೋಗ್ತಾ ಇಲ್ಲ, ಇಲ್ಲ ನಾವ್ ಜಾಗ ಕೊಡಿ ಅಂತ ಕೇಳ್ತಾ ಇಲ್ಲ. ಸಮಸ್ಯೆನ ಕರೆದಿ ಬಗೆಹರಿಸಿ, ಬಾಲಣ್ಣವರ ಕುಟುಂಬನ, ಅವರ ಕಾಶ್ಯ ಬ್ರಹ್ಮ ಬಾಲಣ್ಣವರ ಒಂದು ಸಂಸ್ಥೆ ಏನಿದೆ, ಅದು ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಸ್ಟುಡಿಯೋ ಕಟ್ಟಂತ ಧೀಮಂತ ವ್ಯಕ್ತಿ ಬಾಲಣ್ಣವರು, ಅವ್ರ ಕುಟುಂಬ ಕರೆಸಿ ಗೌರವಯುತವಾಗಿ ಇದನ್ನ ಒಂದು ಮುಕ್ತಾಯಗೊಳಿಸಿ ಅಂತ ನಾವು ಒಂದು ಮನವಿ ಅಷ್ಟೇ ಹೋರಾಟ. ಅದು ಅದ್ ಮಾಡೋಣ 28ಕ್ಕೆ ಮೂರ್ತಿ. ಇದ್ರ ಬಗ್ಗೆ ಮಾತುಕತೆ ಆಡಿದೀವಿ, ಆಗ್ಲಿ. ಈ ಕಾರ್ಯಕ್ರಮದ್ದು ಇವಾಗ ನಾವು ಕೈ ಬಿಟ್ಟಂಗೇನೆ ಕಾರ್ಯಕ್ರಮ, ಯಾಕೆಂದ್ರೆ ನಾವು ಈಗ ಲೆಟರ್ ಇದ್ರೆ ಒಂದ್ ದೊಡ್ಡ ಮಾಡ್ತೇನೆ, ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ಬಹುದು. ಮೈಸೂರ್ದು ನೋಡಿ ಕನ್ಫರ್ಮೇಶನ್ ಇಲ್ವಲ್ಲ ನೋಡ್ರಿ, ಮೈಸೂರ್ ಗ್ಯಾರಂಟಿ ಮೈಸೂರ್ದ ಮೇಡಮ್. ಅದೇ ನಾನು ಮೈಸೂರ್ 18 ಮೇಡಮ್ ಹೇಳಿರೋದು, ಬಟ್ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಮಾಡಿಲ್ವಲ್ಲ. ನನಗ್ ಬಂದಿರೋ ಮಾಹಿತಿ ಪ್ರಕಾರ December 30ಕ್ಕೆ ಮಾಡ್ತಾರೆ ಅಂತ ಒಂದ್ ಮಾಹಿತಿ ಬಂದಿದೆ. ಏನು ಈಗ ನೋಡಿ, ಈಗ ಏನ್ ಮಾಡ್ಕೊಳ್ಳೋಣ ಸಡನ್ಲಿ ಗುಡಿ ನಾಳೆ ಇನಾಗ್ರೇಷನ್ ಅಂದ್ರೆ ಏನ್ ಪ್ಲಾನ್ ಮಾಡಕ್ಕಾಗತ್ತೆ ಅಲ್ಲಿ? ಆಗಲ್ಲ ಈಗ ಅದಕ್ಕೆ ನಾನು ಇನ್ನೊಂದು 25 ಪುಣ್ಯಸ್ಮರಣ ಲೆಟರ್ ಕೊಟ್ಟಿಲ್ಲ ಸರಿ. ನಾನು ಬಿಡಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಲೆಟರ್ ಕೊಟ್ಟಲ್ಲ, ನನ್ನ ಕಾರ್ಯಕ್ರಮ ಲೀಗಲ್ ಆಗಿ ನನ್ನ ಕಾರ್ಯಕ್ರಮ ಮುದ್ದಾಡ್ಕೊಂಡು ಅವ್ರಿಗೆ ಲಂಚ ಕೊಟ್ಕೊಂಡು ಅವ್ರವ್ರಿಗೆ ಬಕೆಟ್ ಇಟ್ಕೊಂಡು ಅಧಿಕಾರಿಗಳಿಗೆ ಪೊಲೀಸ್ನವ್ರಿಗೆ ಮತ್ತೆ ಇನ್ನೊಬ್ರಿಗೆ ನಾವು ಲಂಚ ಕೊಡೋದಾಗ್ಲಿ ಇನ್ನೊಂದ್ ಕೊಡೋದಾಗ್ಲಿ ನಾವು ಅದೆಲ್ಲ ಮಾಡ್ಕೊಂಡು ನಮ್ಗೆ ಆಸಕ್ತಿ ಇಲ್ಲ ನಮ್ಮ ನಮ್ಮ ಟ್ರಸ್ಟ್ಗೆ ಅಲ್ಲಿ ಸಂಘಟನೆಗೆ ಅಲ್ಲಿ. ಹೌದು, ಆಯ್ತಾ? ಅಭಿಮಾನ್ ಸ್ಟುಡಿಯೋ ಮಾಲೀಕರು ಲೆಟರ್ ಕೊಟ್ರೆ ನಾವು ಯಾರಿಗೂ ನಮಸ್ಕಾರ ಹೊಡಿವಂಗಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ಲೆಟರ್ ಕೊಟ್ಟಿಲ್ಲ ಅಂದ್ರೆ ನಾವು ಈ ಪರಿಸ್ಥಿತಿ ಈಗ ಬಂದ್ ಕೂತೈತೆ ನೋಡೋಣ, ಕಾಲವೇ ತಿಳಿಯತ್ತೆ ಯಾರು ಏನೇನ್ ಮಾಡ್ತಾರೆ, ಯಾರು ಯಾರಿಗೆ ತಲೆ ಹೊಡಿತಾರೆ, ಯಾರು ಯಾರು ತಲೆ ಹಿಡಿತಾರೆ, ಯಾರು ಯಾರಿಗೆ ಬಕೆಟ್ ಹಿಡಿತಾರೆ, ಯಾರು ಕೆಟ್ಟವ್ರನ್ನೇ ಒಳ್ಳೆಯವ್ರು ಮಾಡ್ಕೊತಾರೆ ಗೊತ್ತಿಲ್ಲ. ಇವಾಗ ಒಳ್ಳೆಯವರೇ ಅಲ್ಲ, ಒಳ್ಳೆಯವರೇ ಕೆಟ್ಟವ್ರು ಆಗ್ಬೋದು. ಯಾರು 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 ತಲೆ ಹಿಡ್ಕೊಳ್ಳಿ ತಲೆ ಹೊಡ್ಕೊಳ್ಳಲಿ. ಈ ಕರ್ನಾಟಕದ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ವೈಶಾಲ ಮೂರ್ತಿ ಅಂತಂದ್ರೆ ಏನು ಅಂತ ಗೊತ್ತು, ರಾಜೇಗೌಡರು ಅಂದ್ರೆ ಏನು ಅಂತ ಗೊತ್ತು ಬಿಡಿ, ಯಾಕೆ ಸುಮ್ನೆ ತಲೆ ಕೆಡಿಸ್ಕೋಬೇಕು? ನೋವಾಗತ್ತಪ್ಪ ಮನಸ್ಸಿಗೆ, ಹೋರಾಟ ಮಾಡಿದೀನಪ್ಪ 5 ವರ್ಷ ಕಷ್ಟಪಟ್ಟು ಪುಣ್ಯಭೂಮಿಗೆ, ಸುಮ್ನೆ ಇದ್ಬಿಟ್ ನೀನು ಇಲ್ಲಿ ಅದೇನ ಹೇಳ್ತಾರಲ್ಲ ಗಾದೆನ, ಹೊಲ ಉತ್ತಿ ಬೆಳೆದು ಪೈರು ಎಲ್ಲ ಇನ್ನೇನು ಬತ್ತು ಯಾವನ್ ಬಂದು ಕುಯ್ಕೊಂಡು ಹೋಗ್ಬಿಟ್ರೆ. ಹೌದು ಹೌದು ಹೌದು, ನಿಜ. ಅದು ನಮ್ಗೆ ಕಡ್ಡಿ ಅಳ್ಳಾಡ್ಸೋದು ಜಾಸ್ತಿ ಆಗ್ಬಿಟ್ಟವ್ರಂತೀರ ನಮ್ಗೆ ಇಲ್ಲ ಕಡ್ಡಿ ಕಡ್ಡಿ ಅಳ್ಳಾಡ್ಸಿದ್ರೆ ಏನು ಆಗಲ್ಲ.
ಕಡ್ಡಿ ಎಳ್ಳಾಡ್ಸದ್ ಏನಾಗೋದಿಲ್ಲಪ್ಪ. ಹ್ಮ್ ಈ ಫುಲ್ ಈ ತಿರುಪತಿಯಲ್ಲಿ ಚಿನ್ನ ಐತಲ್ಲ ಉಂಡೆ, ಆ ಉಂಡೆನ ಎತ್ಕೊಂಡು ಹೋಗ್ಬಿಟ್ಟು ಏನ್ ಮಾಡೋದು? ಇಲ್ಲ, ಅಭಿಮಾನಿಗಳು ಬಹಳ ಬುದ್ಧಿವಂತರಿದ್ದಾರೆ ಬಿಡಿ. ಇವತ್ತು ಯಾರನ್ನ ಅಷ್ಟು ಸುಲಭವಾಗಿ ನಂಬಲ್ಲ. ಇವತ್ತು ಪ್ರಾಮಾಣಿಕತೆ, ಸತ್ಯ, ಧರ್ಮ ಅದನ್ನೇ ನಂಬೋದು. ನಮಗೂ ಕೆಲವು ನೋಡ್ತಾ ಇರ್ತಾರೆ ಅಭಿಮಾನಿಗಳು. ಈಗ ಸಂಘಟನೆ ಇರೋರು ಬಿಡ್ರಿ, ಬಿಡಾಕೆ. ರಾಜೀಗೌಡ ಸಂಘಟನೆ ರಾಜೀಗೌಡ ಬೇಕು ಅಂತಾರೆ, ವೈಶಾಳಮೂರ್ತಿ ಸಂಘಟನೆ ವೈಶಾಳಮೂರ್ತಿ ಬೇಕು ಅಂತಾರೆ, ಶ್ರೀನಿವಾಸ ಸಂಘಟನೆ ಶ್ರೀನಿವಾಸ್ ಬೇಕು ಅಂತಾರೆ, ಶರವಣ ಶರವಣ ಬೇಕು ಅಂತಾರೆ. ಅದು ಅದು ಮಾಮೂಲಿ. ಆದ್ರೆ ಸಂಘಟನೆಯಲ್ಲಿ ಇಲ್ದಿರೋ ಅಭಿಮಾನಿಗಳು ಕೋಟ್ಯಾಂತರ ಜನ. ಅವ್ರೆ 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 ಅವರು ಅಭಿಮಾನಿಗಳು ಏನ್ ಹೇಳ್ತಾರೆ ಗೊತ್ತಾ ಗೌಡ್ರೆ? ಆ ಅಭಿಮಾನಿಗಳು ಏನ್ ಹೇಳ್ತಾರೆ ಗೊತ್ತಾ? ಎಲ್ಲರೂ ಒಟ್ಟಾಗಿ ಒಂದೇ ವೇದಿಕೆಯಲ್ಲಿ ಬಂದ್ರೆ ತುಂಬಾ ಖುಷಿ ಅಂತ ಹೇಳ್ತಾರೆ. ಅವರೆಲ್ಲ ಒಟ್ಟಾಗಿ ಹೋರಾಟ ಮಾಡಿದ್ರೆ ಎಲ್ಲಾ ಕೆಲಸಗಳು ಆಗತ್ತೆ ಅಂತ ಹೇಳ್ತಾರೆ ಅಭಿಮಾನಿಗಳು. ಏನಪ್ಪ ಗೊತ್ತಾ, ನಾನು ಎರಡ್ರ ಜೊತೆಗೆ ಮುಂಗೇಗಲ್ ಆಗಕ್ಕೆ ರೆಡಿ, ಆದ್ರೆ ಆ ಸಂಘದ ಅಧ್ಯಕ್ಷ ಒಪ್ಕೊಂಡ್ರು ಹಿಂದೆ ಇರ್ತಾರಲ್ಲ ಅವ್ರಿಗೆ ಏನೋ ಒಂಥರ ಉರ್ಕೊಂಡಂಗೆ ಸಮಸ್ಯೆ ಇದು. ಏನಪ್ಪ ಮಾಡ್ಲಿ, ಸಂಘಟನೆ ಕಟ್ಕೊಂಡ್ಬಿಟ್ಟು ಏನ ಬಿಸ್ನೆಸ್ ಮಾಡ್ತಿದೀವ ಅಂತ ಇಲ್ಲಿ ಒಪ್ಕೊಳ್ದೆ ಇರಕ್ಕೆ. ನಮ್ಮನೆ ಕಾಸು ತಂದು ನಾವು ದುಡ್ಡಿದ್ ಕಾಸು ತಂದ್ಬಿಟ್ಟು ಇಲ್ಲಿ ಹೋರಾಟಗಳಿಗೆ ಇನ್ವೆಸ್ಟ್ ಮಾಡ್ಕೊಂಡು ಒಬ್ಬರ ಹತ್ರ ಹೋಗಿ ಇಲ್ಲಿ ತನಕ 1 ರೂಪಾಯಿ ಚಂದ ಇರ್ಲಿಲ್ಲ. ಆಮೇಲೆ ನಾವು ಮೆಂಬರ್ಶಿಪ್ ಕೊಟ್ಟಿದೀವಲ್ಲ ಗೌಡ್ರೆ, 1 ರೂಪಾಯಿ ಇಸ್ಕೊಂಡಿಲ್ಲ. ಉಚಿತ ನಮ್ ಸಂಘಟನೆಯಲ್ಲಿ ನಾವು ಉಚಿತ ಕೊಟ್ಬಿಟ್ಟಿದೀವಿ. ಸದಸ್ಯತ್ವನೇ ಉಚಿತ ಕೊಟ್ಬಿಟ್ಟಿದೀವಿ. 1 ರೂಪಾಯಿ ಕೇಳಲಿಲ್ಲ, ಯಾರಿಗೂ ಕೇಳೋದೂ ಇಲ್ಲ. ಉಚಿತವಾಗಿ ಬನ್ನಿ ಹೋಗಿ. ಒಂದು ಕಂಡೀಷನ್ ಹಾಕ್ತಿವಿ. ಏನಪ್ಪಾ ಅಂದ್ರೆ, ನೀನು ಬೇರೆ ಸಂಘಟನೆಯಿಂದ ಬಂದ್ರೆ ನಾವು ಅಲೋ ಮಾಡಲ್ಲ ಅಂತ ಹೇಳ್ಬಿಡ್ತೀನಿ ನಾನು. ಅಲ್ಲಪ್ಪ, ನೀನಾರು ಉಚಿತವಾಗಾರು ಸದಸ್ಯರನ್ನ ಉಚಿತವಾಗಾರು ಒಂದು ಅದನ್ನ ಕೊಡ್ತಾ ಇದೀ, ನಮ್ದು ಅದು ಇಲ್ವಲ್ಲಯ್ಯ. ಉಚಿತನ ಅಲ್ಲ, ಇದೇ ಇಲ್ಲವಲ್ಲ ಅಂದ್ರೆ ನಮ್ಮನ್ ಪ್ರೀತಿಸೋ ಜನ ಕರ್ನಾಟಕದಲ್ಲಿ ಒಂದಷ್ಟು ಸಂಘಟನೆ. ಕೆಲವ್ರು ಹೇಳಿದ್ರೆ ನಾಚಿಕೆ ನಾಚಿಕೆ, ನನ್ಗೆ ಒಂದು 24 ಜಿಲ್ಲೆ ಸಂಘಟನೆ ಐತೆ, ಅಭಿಮಾನಿಗಳಿದ್ದಾರೆ, ಕಾರ್ಯಕ್ರಮಗಳು ಶಕ್ತಿ ಇರೋರು ಮಾಡ್ತಾರಪ್ಪ, ಇಲ್ದಿರೋರೆಲ್ಲ ಬಂದು ಭಾಗವಹಿಸ್ತಾರೆ. ಅವ್ರು ನಾನು ಇಲ್ಲಿವರೆಗೂ ಸದಸ್ಯತ್ವ ಮಾಡೋನ್ ಕೇಳಿಲ್ಲ. ಕೆಲವ್ರು ಐಡಿ ಕಾರ್ಡ್ ಕೇಳಿದ್ರೆ ನೋಡಪ್ಪ, ಐಡಿ ಕಾರ್ಡ್ ಮಾಡ್ಕೊಳ್ಳಿ, ಅದಕ್ಕೆ ನಾನು ಪರ್ಮಿಷನ್ ಕೊಡ್ತೇನೆ. ಆಯ್ತಾ? ಮತ್ತೆ ದುಡ್ಡು ಕಾಸು ಮೆಂಬರ್ಶಿಪ್ ನೀವು ಅಲ್ಲಿ ಮಾಡಕ್ ಅದೆಲ್ಲ ನಾನು ಪರ್ಮಿಷನ್ ಕೊಡೋದಿಲ್ಲ. ನೀವು ಕಾರ್ಯಕ್ರಮ ಮಾಡ್ತೀರಾ, ದೇಣಿಗೆ ತಕೊಂಡ್ ಕಾರ್ಯಕ್ರಮ ಮಾಡಿ, ನಾನು ಅದ್ರ ಬಗ್ಗೆ ಇದ್ ಮಾಡೋದಿಲ್ಲ. ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಒಂದ್ ದಾನಿಗಳು ಬೇಕೇ ಬೇಕು, ಅದು ಎಲ್ರಿಗೂ ಗೊತ್ತಿರೋದೆ. ದಾನಿಗಳಿದ್ರೆ ಒಂದ್ ಕಾರ್ಯಕ್ರಮ ಮಾಡಕ್ ಆಗೋದು. ಹೌದು, ಇನ್ನೇನೋ ಇವ್ರ ಮನೆಯಿಂದ ತಂದ್ ಮಾಡ್ತಾ ಇದಾರೆ ಹೇಳಿ. ತೊಂದ್ರೆ ಏನು ಇಲ್ಲ, ಏನು ಇಲ್ಲ. ನಾನು ಒಂದ್ ಕಾರ್ಯಕ್ರಮ ಮಾಡಿದ್ನಲ್ಲಪ್ಪ 72ನೇ ಜಯಂತ್ಯೋತ್ಸವಕ್ಕೆ, ನನ್ಗೂ ಒಂದ್ 10 ಜನ ದಾನಿಗಳು ಕೊಟ್ಟಿದ್ದಕ್ಕೆ ಕಾರ್ಯಕ್ರಮ ಮಾಡಕ್ಕಾಯ್ತು. ಅಲ್ವೇ? ಹೌದೌದು, ಅದ್ರ ನಮ್ದು ಇರ್ತೈತೆ ಅಷ್ಟೋ. 90% ದಾನಿಗಳಿದೆ ದುಡ್ಡು. ಹೌದೌದು, ಹಂಗಾಗಿ ಅದಿರ್ಲ, ಅದೆಲ್ಲ ಮಾಡೋದೇನ್ ದೊಡ್ಡದಲ್ಲ, ನಾವು ಮಾಡ್ಬೋದು. ಏನ್ ಮಾಡೋದಕ್ಕೆ ಈ ಗೋಳ್ಗೆ ಈಗ ದಾನಿಗಳ ಹತ್ರ ದಾನ ಇಸ್ಕೋಬೇಕಾಯ್ತದೆ ಅನ್ಬಿಟ್ಟು ನಾನು ಕಾರ್ಯಕ್ರಮಗಳ ಅನೌನ್ಸೇ ಮಾಡಕ್ ಹೋಗೋದಿಲ್ಲ. ಕಾರ್ಯಕ್ರಮ ಸವಾಸಕ್ಕೆ ಹೋಗಲ್ಲ, ಖರೀದಿ ಬರ್ತೀನಿ. ಹೋರಾಟಗಳ್ ಬೇಕಾದ್ರೆ ಮಾಡೋಣ, ಬೇಕಾದ್ರೆ ಹೋರಾಟ ಮಾಡಕ್ಕೆ ಏನ್ ಬೇಕು? ದುಡ್ಡು ಬೇಡ, ಕಾಸು ಬೇಡ, ಏನ್ ಬೇಡ. ಹೋರಾಟ ಕಾಸು ಬೇಡ ಅಂತ ಹೆಂಗ ಹೇಳ್ತೀಯ ನೀನು? ಕೇಳು, ಒಂದ್ ಪೆಂಡಲ್ ಹಾಕ್ಬಾರ್ದ, ಸ್ಟೇಜ್ ಹಾಕ್ಬಾರ್ದ, ಕೂತ್ಕೋಬಾರ್ದ, ಬ್ಯಾನರ್ ಗಳು ಮಾಡಿಸ್ಕೊತ ಹೆಂಗ್ ಖರ್ಚಿರ? ಅದು ಖರ್ಚಿರ್ತೈತೆ, ಮೊದಲನೇ ಹೋರಾಟದಲ್ಲಿ ಆಗಿದ್ದ ಅನುಭವ ಅದು ನಮ್ಗೆ. ಅದಾದ್ಮೇಲೆ ಮಾಡಿದ ಹೋರಾಟಗಳಲ್ಲಿ ಒಂದ್ ಬ್ಯಾನರ್ ನ ಮಾಡ್ತೀನಿ ನಾವು. ಹೌದು ಹೌದು, ಒಂದು ಬ್ಯಾನರ್ ನ ಮಾಡ್ಸಕ್ ಹೋಗಿ, ಯಾಕಂದ್ರೆ ಇನ್ನೊಬ್ರ ಹತ್ರ ಕೇಳ್ಬೇಕ ಇಲ್ವಾ, ನಮ್ಗ್ ಮುಜುಗರ ಆಗುತ್ತೆ ಇನ್ನೊಬ್ರ ಹತ್ರ ಕಾಸು ಕೇಳ್ಬೇಕಾದ್ರೆ. ಸರಿ, ನಾವು ಮಾತಾಡ್ತಾ ಇದ್ರೆ ಗಂಟ್ ಗಂಟ್ಲೆ ಮಾತಾಡ್ತೀವಿ. ಈಗಿಷ್ಟೇ ಮೈಸೂರು ಸ್ಮಾರಕ ಅದ್ಧೂರಿಯಾಗ್ಲಿ, ನಮ್ ಸಂಘಟನೆ ಕೇಳಾಗಿದ್ನ ನಾವು ಏನ್ ಮಾಡ್ಕೊಂಡು ಏನ್ ಮಾಡೋದ್ ನೋಡ್ರಿ. ಈಗ ಕಾರ್ಯಕ್ರಮಗಳು ಮಾಡಕ್ಕೆ ನಮ್ಗೆ ಹೇಳಿದ್ರೆ ಮೇಡಮ್ ಕಡೆ, ಮೊನ್ನೆ ಮೇಡಮ್ ಹತ್ರ ಮೊನ್ನೆ ಮಾತಾಡಿದಾಗ ನಮ್ಗೆ 18 ಪಕ್ಕ ಅಂತ ಹೇಳಿರೋ ಆಡಿಯೋ ಕೂಡ ವೈರಲ್ ಮಾಡಿದೀವಿ ನಾವೇ. ಆದ್ರೆ ಸರ್ಕಾರದಿಂದ ಇನ್ನೂ ಡೇಟ್ ಪಕ್ಕ ಆಗಿಲ್ಲ, ಆದ್ರಿಂದ ಅಕಸ್ಮಾತ್ 18 ಕಾಯ್ತಾ ಹೋಗೋದು, ಕೈ ಮುಗಿಯೋದು ಅಣ್ಣನ್ಗೆ, ಆರಾಮ ಬರೋದು ಅಷ್ಟೇ. ಅಲ್ಲಿ ಮೈಸೂರು ಅಭಿಮಾನಿಗಳು ನಮ್ಗೋಸ್ಕರ ಕಾಯ್ತಾ. ನೀನು 18ಕ್ಕೆ 18ಕ್ಕೆ ಅನ್ಕಂಡು 18ಕ್ಕೆ ಅಂತ ಅನ್ಕಂಡೇನೆ ಕಾರ್ಯಕ್ರಮ ರೂಪುರೇಷೆ ಮಾಡ್ಕೊಂಡ್ಬಿಡ್ತಲೆ ಕೆಸ್ಕೊಂಬೇಡ.
ಇಲ್ಲ ಗೌಡ್ರೆ, ಡೇಟ್ಗಳು ಯಾಕಂದ್ರೆ ವಾತಾವರಣ ನೋಡಿದ್ರೆ ಏನಕ್ಕೆ ಹಿಂಗ್ ಮಾಡ್ತಾವ್ರೆ ಸರ್ಕಾರದವರು ಅನ್ನೋದೇ ಒಂದ್ ಸ್ವಲ್ಪ ಡೌಟ್ ಆಯ್ತಪ್ಪ. ಮಾಡ್ಲಿ ಒಟ್ಟಿನಲ್ಲಿ ಡಿಸೆಂಬರ್ ಒಳಗೆ ಮಾಡ್ತಾರೆ ಕನ್ಫರ್ಮ್ ಮಾಡ್ಲಿ ಬಿಡಿ. ಏನೊಂದು ಡಿಸೆಂಬರ್ ಡಿಸೆಂಬರ್ ದೊಡ್ಡದಾಗ ಗೌಡ್ರೆ, ಚಿಕ್ಕದಾಗಾರ ಆಗ್ಲಿ ದೊಡ್ಡದಾಗಾರ ಆಗ್ಲಿ, ಬಟ್ ಅಲ್ಲಿ ಒಂದು ಸ್ಮಾರಕ ತಲೆ ನಿಲ್ಲಿ ಅಂತ ಆಸೆ ಪಡ್ತೀನಿ ಅಷ್ಟೇ. ನಮ್ದು ಇಷ್ಟೇ ಅಪ್ಪ, ಒಟ್ಟಿನಲ್ಲಿ 30ಕ್ಕೆ ಮಾಡಿದ್ರೆ ಎಲ್ಲ ಅಲ್ಲಿಗೆ ಬರ್ತಾರೆ ಅನ್ನೋ ಒಂದು ಒಂದು ನಂಬಿಕೆ ಮೇಲೆ 30ಕ್ಕೆ ಮಾಡೋದು ನನಗೆ. ಈಗಲೇ 11 ಎಷ್ಟು 13 ವರ್ಷ ಆಗೋಯ್ತಲ್ಲ ಗೌಡ್ರೆ. ಹೌದೌದೌದು, 13 ವರ್ಷ ಕಾದು ಕಾದು ಅಭಿಮಾನಿಗಳಿಗೆ ಬೇಸರ ಆಗ್ಬಿಟ್ಟದೆ, ಎಲ್ಲೋ ಒಂದ್ ಕಡೆ ಆಗ್ಬಿಟ್ಲಪ್ಪ ಅಂತ. ಆಯ್ತಪ್ಪ, ಇವಾಗೇನಿಲ್ಲಪ್ಪ ಮೂರ್ತಿ, 30ರೊಳಗಡೆ ಸ್ಮಾರಕ ಆಯ್ತದೆ ಹಂಗೆ ಅನ್ಕೊಂಬಿಡುವ ಸರಿನಾ? 18 ಕರ ಮಾಡ್ಲಿ, 25 ಕರ ಮಾಡಿ, 30ಕ್ಕೆ ಸ್ಮಾರಕ ಆಯ್ತು. ಆಯ್ತು, ಅಭಿಮಾನ ಸ್ಟುಡಿಯೋ ಮಾಲೀಕರು ಲೆಟ್ರು ಕೊಡಲ್ಲ ಅಂತ ಹೇಳಿದ್ರೆ ನಮ್ ಕೈಲಾಗಿ ಪೂಜೆ ನಾವು ಮಾಡ್ಕೊಂಡು ಹೋಗೋದು. ನಮ್ ಕೈಲಿ ಎಷ್ಟಾಗತ್ತೆ ಹೂವು ಹಾಕ್ಬಿಟ್ಟು ಒಂದಷ್ಟು ಗಂಧನ ಮಾಡ್ಬಿಟ್ಟು ಬತ್ತಾರದು ಅಷ್ಟೇ. ಸರಿ ಗೌಡ್ರ, ನಮ್ ಕೈಲಾಗಿದ್ದು ಅವತ್ ಪುಣ್ಯ ಸ್ಮರಣ ದಿವಸ ಸರಿನಾ? ಅವೇ ಸಂಘಟನೆಗಳು ನಾವು ಬಂದೆ ಆಯ್ತಾ, 100 ಸಂಘಟನೆಗಳವೆ, ಎಲ್ಲ ಬರ್ತಾರೆ ಹಾಕ್ತಾರೆ ಹೋಯ್ತಾರೆ. ಆಯ್ತು, ಎಲ್ಲ ಮಾಡ್ಕೊಂಡ್ಬಿಟ್ಟು ಎರಡೆರಡು ಬಾಕ್ಸ್ ಬಿರಿಯಾನಿ, ಒಂದ್ ಎರಡೆರಡು ಬಾಕ್ಸ್ ರೈಸ್ ಬಾತು, ಅದು ಅಭಿಮಾನಿಗಳ ಸೊತ್ತು ಫುಲ್ ತುಂಬಾಡ್ಲಿ ಬಿಡ್ರಿ. ಹೋದ್ ಸರಿ ಒಂದ 7,000 ಮಾಡಿಸಿದ್ದೆ, ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂದ್ರು. ಹಂಗಲ್ಲ ಇವಾಗ ಅವಲ್ಲ ಸಂಘಗಳು 100 ಎಲ್ಲ ಎತ್ಕೊಂಬರಪ್ಪ, ಎಲ್ಲ ಒಬ್ಬೊಬ್ಬರು ಒಂದ್ ದಬ್ಬಿನ ಮಾಡ್ಕೊಂಡ್ ತಗ್ದಿದ್ಯಲ್ಲ, ಬಂದ್ ಪೂಜೆ ಮಾಡ್ಬಿಟ್ಟು ಹೋಗೋ ಬಿಡ್ರಿ. ಅಷ್ಟೇ ಪೂಜೆ ಮಾಡ್ತಾರೆ, ಮಾಡ್ಲಿ ಅಣ್ಣನ್ಗೆ ಮಾಡ್ಲಿ, ಎಲ್ಲ ಸಂಘದವರು ಬಂದ್ ಮಾಡ್ಲಿ ಬಿಡ್ರಿ. ವಿಮಾನ ಸ್ಟುಡಿಯೋ ಮಾಲೀಕರು ಏನೋ ಲೆಟರ್ ಗಿಟ್ರ್ ಕೊಟ್ರೆ ಯಾವ್ದೋ ಒಂದ್ ಸಂಘದವ್ರು ಮಾಡ್ತಾರೆ, ನಮ್ ಕೈಲಾಗಿ ನಾವ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಅಷ್ಟೇ, ಕೊಟ್ಟಿಲ್ವಾ ಎಲ್ಲ ಬಂದ್ ಮಾರ್ಕೊಂಡ್ ಹೋಗ್ತಾರೆ, ಮಾರ್ಕೊಂಡ್ ಹೋಗ್ಲಿ ನೋಡೋಣ ಏನಾಗುತ್ತೆ ನೋಡೋಣ. ಅಷ್ಟೇ ಕಾರ್ಯಕ್ರಮದ್ದು ಅಷ್ಟೇ, ಲೆಟರ್ ಕೊಟ್ಟಿಲ್ಲ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಅವತ್ತೊಂದ್ ದಿವಸ ನಮ್ ಸಂಘಟನೆ ಏನಾಗ್ಬೇಕು, ನಿಮ್ ಸಂಘಟನೆ ಏನಾಗ್ಬೇಕು ಮಾಡ್ಕೊಂಡು, ನಾವು ಪೂಜೆ ಮಾಡ್ಕೊಂಡು ಹೋಗೋಣ. ಮತ್ತೆ ನಾವ್ ಅದಕ್ಕೆ ಇವಾಗ ಜನವರಿ 28 2023ಗೆ ಮೌರ್ಯ ಸರ್ಕಾರ ಇಲ್ಲ ಅಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟ ಅವಧಿ ಉಪವಾಸ ತೆಗೆದ್ರೆ ನಾನು ಘೋಷಣೆ ಮಾಡಿದ್ದೀನಿ ಮೂರ್ತಿ ಅವರ. ಸರಿ ಸರಿ, ತಮ್ಮ ಬೆಂಬಲ ಸಹಕಾರ ಸಂಪೂರ್ಣ ಬೇಕು, ಕೊಟ್ಟಿದ್ದೀರಿ ಬೆಂಬಲ ಆಲ್ರೆಡಿ, ಇನ್ನೂ ಒಂದ್ಸಲ ಕೇಳ್ತಾ ಇದ್ದೀನಿ. ಖಂಡಿತ ಕೊಡ್ರೆ, ಖಂಡಿತವಾಗಿ ಇರುತ್ತೆ ಕೊಡ್ರೆ. ಅಣ್ಣನ ಒಂದು ಅಣ್ಣನ ಕೆಲಸಗಳು, ಅಣ್ಣನ ಒಂದು ಪುಣ್ಯ ಭೂಮಿ ಕೆಲಸ ಅಲ್ವಾ ಕೊಡ್ರೆ ಅದು, ಅದಕ್ಕೆ ನಾವು ಬೆಂಬಲ ಕೇಳ್ಬೇಕ? ನೀವು ಕೇಳ್ಬಾರ್ದು, ಆದ್ರೂ ಒಂದು ರೆಸ್ಪೆಕ್ಟ್ ಅಲ್ಲಪ್ಪ. ನೀವು ಅಭಿಮಾನಿ ಆದ್ರೆ ಒಂಥರ, ನೀವು ಒಬ್ಬರು ಸಂಘಟನೆ ರಾಜ್ಯಾಧ್ಯಕ್ಷ ಆಗಿರೋದ್ರಿಂದ ನಾವು ಬೆಂಬಲ ಕೇಳ್ತಾ ಇರೋದು ಖಂಡಿತ ಇರುತ್ತೆ ಕೊಡ್ರೆ. ಆ ಬೆಂಬಲ ಯಾವಾಗ್ಲೂ ಇರುತ್ತೆ, ಒಳ್ಳೆ ಕೆಲಸ ಅಲ್ವಾ ಕೊಡ್ರೆ. ಆಯ್ತು ಮೂರ್ತಿ, ನೋಡೋಣ ಏನೇನು ಘಟನಾವಳಿಗಳು ನಡೆಯುತ್ತೆ, ನಡೆಯಲ್ಲ ಎಲ್ಲ ಒಳ್ಳೇದು ನಡೆಯೋದು, ಕೆಟ್ಟದ್ದು ಯಾವ್ದು ನಡೆಯಲ್ಲ. ನಾವು ಅದರಲ್ಲಿ ಪಾಲ್ಗೊಂಡು ಸಂತೋಷ ಪಡೋಣ ಅಷ್ಟೇ. ನಾವ್ ಇನ್ನೇನ್ ಕೇಳಕ್ಕಾಗುತ್ತೆ ಅಪ್ಪಾಜಿತವ, ಕೆಟ್ಟದ್ದು ಒಳ್ಳೇದೆಲ್ಲ ಅವ್ರು ನೋಡ್ಕೋತಾರೆ ಮೇಲ್ಗಡೆ. ನಾವು ಜನಗಳ್ ನಂಬಕ್ ಆಗಲ್ಲ ಅಲ್ವಾ? ಹೌದು ಕೊಡ್ರ, ಜನಗಳ್ ನಂಬಕ್ ಆಗಲ್ಲ. ಸರಿ ಸರಿ ಮೂರ್ತಿ, ಥ್ಯಾಂಕ್ ಯು ಕೊಡ್ರಿ. ಓಕೆ ಓಕೆ.